ತಾಯಿ, ಬನದ ಸೆರೆಯಿಂದ ಕಂಗೊಳಿಸುತ್ತಿರುವ ಬಾದಾಮಿ ಬನಶಂಕರಿ, ಎಷ್ಟೊಂದು ವರ್ಷ ನಿನ್ನ ಚರಿತ್ರೆಯನ್ನ ವೀರ ಪುಲಿಕೇಶಿ ಚಾಲುಕ್ಯರಂತ ರಾಜ ಮಹಾರಾಜರು ನಿನ್ನ ದಯೆಯಿಂದ ಮೆರೆದು ಹೋದರು ಈ ಪುಣ್ಯಭೂಮಿಯಲ್ಲಿ. ಕೊನೆಗೆ ಇಟಕಿ ಭೀಮಾವಾಗಿ ಜನಿಸಿದ ನೀನು, ಭಕ್ತರನ್ನು ಕಾಯುವ ನೀನು ತಾಯಿ, ನಮ್ಮನ್ನ ಆಶೀರ್ವದಿಸು. ಯಾರವರು? ನಾನೇ ಈ ನಾಡಿನ ಹೆಸರಾಂತ ರಾಜ್ಯವರ್ಮನ ತಮ್ಮ, ಅರ್ಥಾತ್ ಪ್ರೇಮದ ತರಂಗದ ತೂಗು ಎಲೆಲೆ ನಿತ್ಯ ತೂಗುವ ಯುವರಾಜ ಈ ರವಿವರ್ಮ. ನೀಚ, ನೀನ್ಯಾಕೋ ಇಲ್ಲಿ? ಒಂದು ಕೈ ತಪ್ಪಿ ಕಳಿಸಿದ ಮಾಂಗಲ್ಯಕ್ಕೆ ಮರಳಿ ನೋವ ಚೈತನ ತುಂಬಿ ನಿನ್ನ ಕೈ ಹಿಡಿಯಲು ಬಂದಿರುವೆ. ಮುಚ್ಚೋ ಬಾಯಿ ಮೂರ್ಖ! ನಾನ್ಯಾರು ಗೊತ್ತೇ? ಈ ನಗರದ ನಾಯಕ ಶ್ರೀರಾಮಚಂದ್ರ ಹೆಂಡತಿ ಶಾಂತ. ಶ್ರೀರಾಮಚಂದ್ರ ಅರ್ಥಾತ್ ನಗರದ ನಾಯಕ. ಎಲೆ ಹೆಣ್ಣೆ, ನಿನ್ನ ಗಂಡ ಶ್ರೀರಾಮಚಂದ್ರನೆಂದು ಸೀತೆಯಂತೆ ನೀ ಜಪಿಸುತ್ತ ಕುಳಿತುಕೊಳ್ಳಕ್ಕೆ ಇದೇನು ತ್ರೇತಾಯುಗ ಅಲ್ಲ, ಇದು ಕಲಿಯುಗ. ಅಂತ ಸಾವಿರಾರು ಚಂದ್ರನ್ನು ಮೆಟ್ಟಿಯಾಳಬಲ್ಲ ದಿಟ್ಟ ರವಿವರ್ಮ ನಾನಿರುವಾಗ ಬಿಡುವ ನಿನ್ನ ಕಂತು ಪುರಾಣವನ್ನು ಇವನೇ ನಿನ್ನ ಕತ್ತೂರಾಯನೆಂದು ಚಿಂತೆ ಇಲ್ಲದೆ ಬಂದು ನನ್ನ ಕೈ ಹಿಡಿದರೆ ನೂರಾರು ಅಂತಸ್ತಿನ ಅರ್ಧಾಂಗಿನಿಯಾಗಿ ಬಾಳುವೆ ನನ್ನ ಅರಮನೆಯಲ್ಲಿ. 100 ಅಂತಸ್ತಿನ ಅರ್ಧಾಂಗಿಣಿ? ಹುಚ್ಚ! ಒಂದು ಒಂಟಿ ಹೆಣ್ಣಿನ ಮುಂದೆ ಪಂಡಿತನಂತ ಹೇಳ್ತಾ ಇರೋ ನಿನ್ನ 100 ಅಂತಸ್ತಿನ ಬಹಾಡಿ ಕೇವಲ ನನ್ನ ಹಾರ್ಕೋ ಚಪ್ಪಲಿಯ ಸಮಾನ. ನಾಯಂತೆ ಚೀರಾಡಬೇಡವ ಭಂಡ. ಇವಳು ಸಾಕ್ಷಾತ್ ಪರಮಾತ್ಮನ ಸನ್ನಿಧಿಯಲ್ಲಿ ಅವನ ಕೈಯಿಂದ ತಾಳೆ ಕಟ್ಟಿಸಿಕೊಂಡಿರುವ ನಿಜಗರ್ತಿ ಭಾರತೀ ಹೆಣ್ಣು. ಅದನ್ನೆಲ್ಲ ತಿಳಿಯದೆ ಅಂತಸ್ತಿನ ಆಸೆ ಹಚ್ಚಿ ನೀನು ಬಗಳ್ತಾರ ನಿನ್ನ ಅರ್ಧಾಂಗಿನಿಯನ್ನ ನೋಡಿ ಸಾವಿರಾರು ಜನ ಸಮಕ್ಷಮ ಪಂಚಾಯಿತಿಯಲ್ಲಿ ನನ್ನ ಗಂಡ ಕೈ ಮಾಡಿ ತೋರಿಸುವ ತೋರು ಬೆರಳಿನ ಸಮಾನ. ಶಾಂತ ಶಾಂತ ಶಾಂತ! ಪಂಚಾಯಿತಿಯ ಪ್ರಮುಖ ನನ್ನ ಗಂಡನೆಂದು ಪುಂಡಳಂತೆ ಹಾರಾಡಬೇಡ ನನ್ನ ಮುಂದೆ. ಯುವಕರ ರಾಜಕೀಯದ ದುರಂತದ ಬಲೆ ಒಂದು ಸಲ ನಿನ್ನ ಗಂಡನ ಪಂಚಾಯಿತಿಗೆ ಬೀಸಿದರೆ ಘಾಸಿಯಾಗಿ ಮಸಿಯುತ್ತಾ ಮುಸುರಿ ತಿಕ್ಕುತ್ತಾ ಬೀಳೋನು ನಿನ್ನ ಮನೆಯ ಮುಂದೆ. ಅದು ನಿನ್ನ ಕೈಯಿಂದ ಯಾವತ್ತು ಸಾಧ್ಯ ಇಲ್ಲ ಅಂತ ತಿಳಿದುಕೋ. ರತ್ನವನ್ನ ತಿಪ್ಪಿಯಲ್ಲಿ ಮುಚ್ಚಿಟ್ಟರು ಅದು ರತ್ನವಾಗಿ ಶೋಭಿಸುತ್ತದೆ ವಿನಃ ಚಂಗು ಹತ್ತಿದ ಕಬ್ಬಿಣ ಆಗಲಾರದು. ಸಾಧ್ಯವಾಗದನ್ನೇ ಸಾಧಿಸಲು ಹೊಟ್ಟಿರುವ ಈ ರವಿವರ್ಮನಿಗೆ
ಬೀಜ ಯಂತ್ರದ ಕುತಂತ್ರದ ಮಂತ್ರವನ್ನೇ ತುಂಬಿಕೊಂಡು ನಾಳಿಗೆನೆ ಬರೋದು ನಿನ್ನ ಮನೆಯ ಬಾಗಿಲಿಗೆ. ಆ ಛಾಯೆ ಬೀಸಿಕೊಳ್ಳದೆ ಯಶೋದೆಯಾಗಿ ಬಾ ಈ ಕೃಷ್ಣನ ಮಡಲಿಗೆ. ಕೃಷ್ಣ ಏಯ್, ಆ ಕೃಷ್ಣನ ಕಪಟ ನಾಟಕಗಳು ನಿನ್ನಂತವನ್ ಹೇಗೋ ಗೊತ್ತಾಗಬೇಕು. 10 ಅವತಾರದ ಹರಿಯಾಗಿ ನಿನ್ನಂತ ನರ ರಾಕ್ಷಸರನ್ನು ಕೊಂದು ಹಾಕಿದ ನನ್ನ ಕೃಷ್ಣ. ಅವರ ಹೆಸರಿಗೆ ಮಸಿ ಬೆಳಿಬೇಡ, ಸುಮ್ಮನೆ ಹೊರಟು ಹೋಗ ಇಲ್ಲಿಂದ. ಹೊರಟು ಹೋಗಲು ಬಂದಿಲ್ಲ ಶಾಂತ. ಘಟ ಸರ್ಪದ ನರನಾಗರನಾಗಿ ನಿನ್ನ ತುಟಿ ಕಚ್ಚಲು ಬಂದಿರುವೆ. ಕಟದ ಬುಗುರಿಯಂತೆ ಕಲಾಕೃತಿ ತುಂಬಿರುವ ನಿನ್ನ ಹೊಂಬಣ್ಣದ ರೂಪರಾಶಿಗೆ ನಾ ಮನಸೋತು ಹೋಗಿದ್ದೇನೆ. ಶಾಂತ ಬಾ. ನೀರಿಲ್ಲದ ಕೆರೆಯಲ್ಲಿ ಬಾಯಾರಿದ ಬಕ್ಕ ಪಕ್ಷಿಯಂತೆ ಕಾಮದ ಬಾಯಾರಿಕೆಯಿಂದ ಬಳಲುತ್ತಿರುವನು ಈ ರವಿವರ್ಮ. ಆ ದಾಹನು ತೀರಿಸಲು ಬಾರೇ ನೀ ನನ್ನ ರತಿದೇವಿಯಾಗಿ. ನನ್ನ ಸನಿಹ ಬರದಿರೋ ರಾಕ್ಷಸ, ನಿನ್ನಂತೆ ಕಾಮಾತುರನಾಗಿ ಮುಟ್ಟಲು ಹೋಗಿರುವ ಆ ಶ್ರೀದೇವಿಯನ್ನು ಅವನು ಕೈಲಿ ಸಿಕ್ಕು ಸುಟ್ಟು ಹೋದ. ಅದರಂತೆ ನೀನನ್ನ ಮುಟ್ಟೋದಕ್ಕೆ ಬಂದ್ರೆ ನಿನ್ನ ಕುಟ್ಟಿ ಕೊಲಿವೆ ನನ್ನ ರೋಷಾಗ್ನಿಯಲ್ಲಿ. ಗಂಡಸಾಗಿದ್ರೆ ಮುಂದಕ್ಕೆ. ಶಾಂತ, ನನ್ನ ಗಂಡ ಸ್ಥಾನಕ್ಕೆ ಸವಾಲು ಹಾಕಣೆ ಬಂಡ ಹೆಣ್ಣೆ. ನಾನ್ಯಾರು ಗೊತ್ತೇ? ಇಡೀ ಬ್ರಹ್ಮಾಂಡವನ್ನೇ ಸುತ್ತಿ ಬಗಲಲ್ಲಿ ಹಿಡಿದ ನರಕಾಸುರ ತವರದನು ಈ ರವಿವರ್ಮ. ಅನೇಕ ನಾರಿಯರನ್ನ ತನ್ನೇ ಬದಲಾಯಿಸಿ ಅವರನ್ನು ನನ್ನ ಸ್ವಂತ ಒತ್ತೆಯ ಸೂಳೆರನಾಗಿ ಮಾಡಿಕೊಂಡ ಯುವರಾಜ ಈ ರವಿವರ್ಮ. ಆ ಕೆಲಸ ನೀನೀಗ ಮಾಡೋದಕ್ಕೆ ಮುಂದಾದ್ರೆ ಎದ್ದು ಬಂದು ನಿನ್ನ ಎದೆಗೆ ಒದಿತಾರೆ ಸಮಾಜದ ವೀರ ಗರತಿಯರು. ಸಮಾಜ ಸಮಾಜ ಸಮಾಜ, ಇದು ಒಂದು ಹುಚ್ಚು ಗರತಿಯರ ಸಮಾಜ. ಈ ನಿನ್ನ ಸಮಾಜದಲ್ಲಿ ಎಂತೆಂತ ಗರತಿಯರಿದ್ದಾರೆ ಗೊತ್ತೇ? ಸದ್ದಿಲ್ಲದೆ ಸೂಳೆಗಾರಿಕೆ ಮಾಡುತ್ತಾ ದೊಡ್ಡ ದೊಡ್ಡ ಬಲೆಗೆ ಸೆರಗಾಸುವ ಗಂಡುಳ ಗರತಿಯರಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಗಂಡನೇ ದೇವರೆಂದು ಗಂಡನೆದುರಿಗೆ ಬಂಡತನದ ಮಾತು ಹೇಳಿ ಇನ್ನೊಬ್ಬರ ಅಂಗ ಸುಖ ಬಯಸುವ ಬಂಡ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ನಾನೊಬ್ಬಳು ದೇಶ ಭಕ್ತಳೆಂದು ಹೇಳಿ ದಿನನಿತ್ಯ ಶಿವನ ಪೂಜೆ ಮಾಡಿ ಗತ್ತು ಗರತಿಯಾಗಿ ತನ್ನ ಶೀಲವನ್ನೇ ನಿಷ್ಕಲ್ಮಶೆ ಮಾಡಿಕೊಂಡ ಡಾಂಬಿಕೆ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಹಾಳಾದ ಸಮಾಜದಲ್ಲಿ. ಮಿಂಡನಿಗೆ ಹುಟ್ಟಿದ ಪಾಪದ ಪಿಂಡಕ್ಕೆ ಗಂಡನ ಹೆಸರುಗಳು ಪಾಪಿ ಪಿತಾಚಿ ಹೆಂಗಸರಷ್ಟಿಲ್ಲ ಈ ನಿನ್ನ ಹಾಳು ದುನಿಯಾದಲ್ಲಿ. ಅತ್ತಿಗೆ ಹೆತ್ತ ತಾಯಿಯೊಂದು ಮೈದುನ ತಾಯಿಯ ಪ್ರೀತಿ ತೋರಿಸಿದರೆ ಅವನಿಂದ ಮೋಹದ ಮುತ್ತ ಅತ್ತಿಗೆ ಹೆತ್ತ ತಾಯಿಯೊಂದು ಮೈದುನ ತಾಯಿಯ ಪ್ರೀತಿ ತೋರಿಸಿದರೆ ಅವನಿಂದ ಮೋಹದ ಮತ್ತೊಂದು ಬಯಸುವ ಪಿತಾಚಿ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ದೇವರ ಗುಡಿಗೆ ಹೋಗಿ ಬರುತ್ತೇನೆಂದು ಸುಳ್ಳು ಹೇಳಿ ಆ ಪಾಪಿ ರಾಮನ ಕೈಲಿ ತಾಳಿ ಕಟ್ಟಿಸಿಕೊಂಡು ಬಂದ ನಿನ್ನಂತ ಬಿಡಾಡಿ ಹೆಂಗಸರಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಹೀಗಿರುವಾಗ ಯಾವ ಕಡೆಯಿಂದ ಎದ್ದು ಬರುತ್ತಾರೆ ಈ ನಿನ್ನ ವೀರಗರತ್ಯರು? ಭಾರತೀಯ ಗರ್ತ್ಯರ ಕುಲಕ್ಕೆ
ಇದೆಯಲ್ಲ, ನೀನೆಷ್ಟು ಜನ ರಕ್ತಕ್ಕೆ ಹುಟ್ಟೇರಿವ ಸೂಳಿಯ ಮಗನೇ. ಎತ್ತಿದ ಕೈನ ಕೆಳಗಿಳಿಸದೆ ಹೋದರೆ ಇಂದು ನನ್ನಿಂದಲೇ ನಡೆಯುತ್ತೆ ಕ್ರಾಂತಿ. ನಾನು ಮಾನವಂತರ ಮಗಳು, ಶ್ರೀರಾಮಚಂದ್ರನ ಹೆಂಡತಿ. ನಾನು ಸತ್ರು ಚಿಂತೆ ಇಲ್ಲ, ನಿನ್ನ ಪ್ರಾಣ ತೆಗೆಯದೆ ಬಿಡಲಾರೆ. ಹಾಲಿನಷ್ಟೇ ಪವಿತ್ರವಾದ ನನ್ನ ತಾಯಿಗೆ ಸೂಳೆ ಎಂದನೇಲೆ ಕೆಟ್ಟ ರಂಡೆ. ಸಮೃದ್ಧವಾದ ನಿನ್ನ ಅಂಗಾಂಗದ ಸವಿಸುಖ ಹೀರದೆ ನಾ ಬಿಡಲಾರೆ. ನಿನ್ನ ಚಲುವನ್ನು ಕಂಡು ಚಂಚಲಗೊಂಡಿದೆ ನನ್ನ ಮನ. ನಿನ್ನ ಶೀಲಹರಣ ಮಾಡೋದೇ ನನ್ನ ಬಲವಾದ ಛಲ. ಬಾರಲೇ ಬಾ. ಹೇಳಿ ರೈವರ್ಮ, ಗ್ರಾಮ ದೇವತೆ ಗುಡಿ ಎದುರಿಗೆ ನನ್ನ ಅಕ್ಕನ ಕೈ ಮುಟ್ಟಿದ್ಯಾ ಹರಾಮ್ ಕೋರ್ ನನ್ನ ಮಗನೇ. ನನ್ನ ಈ ಕೆಲಸಕ್ಕೆ ಅಡ್ಡಿ ಆದವ ನೀನ್ಯಾರಲೇ ಬಡ್ಡಿ ಮಗನ. ಮಾನವನ ಮರೆತು ಮುತ್ತೈದರ ಬಾಯಿಗೆ ಕೊಳ್ಳೆ ಹಚ್ಚೋದು ನಿಮ್ಮಂತ ಕುಲಗೆಟ್ಟ ರಾಕ್ಷಸರು ಕಡಿಯಲು ಬಂದ ಗಂಡೆದೇ ಬೀರ. ಗಂಡೆದೇ ಬೀರ. ಲೇ ಬೀರ, ಯಾವ ಗಂಡಿನಿಂದಲೂ ಇದೆ ತಟ್ಟಿಸಿದುಕೊಳ್ಳದ ನನ್ನೆದೆ ತಟ್ಟಿದೆಯಾ ಬಡವ. ನಿನ್ನೆದೆ ಅಷ್ಟ ಯಾಕಲೇ ಇಂಥ ಹೇಳಿ ಕೆಲಸ ಮಾಡು. ನಿಮ್ಮ ಅಪ್ಪನಂತವ್ರಿಗೆ ಎದೆ ತಟ್ಟಿ ಅವನ ದೇಹ ಮೆಟ್ಟಿಸಿ ಹೋಗ್ತಾನೆ. ಲೇ ಬೀರ, ಇವನು ಬರೀ ಬೀರನಲ್ಲ, ನಿಮ್ಮಂತ ಕಾಮುಕರ ಬಿಸಿ ರಕ್ತ ಕುಡಿಯಲು ಹಸಿದು ಓಡಿ ಬಂದ ಗಂಡೆದೇ ಬೀರ. ಗಂಡೆದೇ ಬೀರ. ಚಂಡನಾಗಿ ಇವಳನ್ನು ಮದುವೆ ಮಾಡದೆ ಆ ರಾಮನ ಕೈ ಹಿಡಿಸಿ ಅವನು ಎತ್ತಿ ಹಾಕಿದ ಎಂದಲು ತಿಂದು ನಾಯಿಯಂತೆ ಹಾರಾಡಬೇಡು ಮಳ್ಳ ಕುರಿ. ಕುರಿಯಲೇ ನಿನ್ನ ಗೋದ್ದಲು ಬಂದ ಟಗರ ಮಾನ್ಯ ನಡೆದ ಕೊಂಡೋರ ಕಂದಾಗ ಬೆಳ್ಳೊಡ್ಡಿ ಗಾಡಿ ಬುದಟ್ಟನ್ನೇ ಗೆದ್ದಿತ್ತು. ಗೊತ್ತೇನದೇ ನಿನಗ? ಒಂದೇ ವರ್ಷದಾಗ 7 ಬೈಕ್ಗಳನ್ನು ಗೆದ್ದು 7 ಬೈಕಿನ ಸರ್ದಾರ್ ಅನಿಸಿಕೊಂಡಿರುವ ಕೇಶಾಪುರ ಗಿಡ್ಡ ಗೊತ್ತೇನದೇ ನಿನಗ? ಮಾನ್ಯ ನಡೆದ ಬೀಳಿಗೆ ಕನ್ನದಾಗ ಮೂಡಲಿಗೆ ಗಿಡ್ಡ ಟ್ರ್ಯಾಕ್ಟರ್ ಅನ್ನೇ ಗೆದ್ದಿತ್ತು. ಗೊತ್ತೇನದೇ ನಿನಗ? ನಿನ್ನ ಪಾಪದ ಕೊಡ ಹೊಡೆದು ನಾಡಿನ ಜನತೆಗೆ ಶಾಂತಿ ನೀಡಲು ಪಣ ತೊಟ್ಟು ಬಂದ ಸಿಂಹದ ಮರಿ. ಸಿಂಹದ ಮರಿ. ನಿನ್ನಂತ ಸಾವಿರಾರು ಸಿಂಹದ ಮರಿಗಳನ್ನು ಸೆರೆ ಹಿಡಿದು ನನ್ನ ಅಗ್ನಿ ಪಂಜರದಲ್ಲಿ ಸೆರೆ ಹಾಕಿದ ಸೂರ ನಾನು. ಸುಮ್ಮನೆ ಮರ್ಯಾದೆಯಿಂದ ಇವಳನ್ನು ಬಿಟ್ಟು ಹೋದರೆ ಸರಿ, ಎಲ್ಲದಿದ್ದರೆ ಮುಂಜಾನೆ ಸೂರ್ಯ ಮುಡಿದೊರಳಿಗೆ ಈ ಬೀರ ಸೂರ್ಯನ ಕಿರಣವನ್ನೇ ನೋಡೋದಿಲ್ಲ. ನಿಮ್ಮಂತ ಹೇಡಿಗೆ ಹೆದರಿ ನನ್ನ ಅಕ್ಕನನ್ನು ನಿನ್ನ ಕೈಲು ಕೊಟ್ಟು ಹೋಗಲು ಈ ಬೀರ ಏನು ಬಳೆ ತೊಟ್ಟಿಲ್ಲ. ಈ ಬೀರ ಹರಿಕೆ ಕಂಕಣ ಕಟ್ಟಿ ರಣಭೂಮಿಗೆ ಎಂಟ್ರಿ ಕೊಟ್ಟ ರಣರಂಗದಲ್ಲಿ ಸಡ್ಡು ಬಾರಿಸಿ ಕಾಲಿಟ್ಟರೆ ಸಾಕು. ನಿಮ್ಮಂತ ಪಾಪಿಗಳ ಹೆಣ ಬೀಳ್ಬೇಕು ಅಂದು ಇಲ್ಲ ನನ್ನ ಹೆಣ ಬೀಳ್ಬೇಕು ಅಂದು ಇದನ್ನು ಎದುರಿಸುವ ತಾಕತ್ತು ನಿನ್ನಲ್ಲಿದ್ದರ ಇನ್ನೊಂದು ಸಲ ಮುಟ್ಟಲೇ ನನ್ನ ಅಕ್ಕನ ಕೈಯನ್ನ. ಈಗಲೇ ಮುಟ್ಟಿದರೆ ಏನು ಮಾಡುವೇಲೆ? ಮುಟ್ಟಲು ಬಂದ ನಿನ್ನ ಕೆಟ್ಟ ಕೈಯನ್ನು ಇದೇ ಕೊಡಲಿನ ತರಿಸಿ ಹಾಕಿ ಆ ನೆತ್ತರದಿ ಹಾರುವ ಕಾರಂಜಿಯಿಂದ ನನ್ನ ಅಕ್ಕನ ಪಾದ ತೊಯ್ತಿನಲ್ಲಿ ಮಗನ. ಹಾಗಿದ್ದರೆ ಹಿಂದೆ ನಿನ್ನ ಆಸ್ತಿಯನ್ನು ಎತ್ತಿ ಹಾಕಿ ನಿನ್ನ ತಂದೆ ತಾಯಿ ಅಣ್ಣರನ್ನು ಕೊಂದರಲ್ಲ, ಆಗ ತೋರಿಸಬೇಕಿತ್ತಲೇ ಈ ನಿನ್ನ ಗಂಡಸ್ತನವನ್ನು. ರೈವರ್ಮ ಲೇ ರೈವರ್ಮ, ಮರೆತು ಹೋದ ನನ್ನ ಹೃದಯದಲ್ಲಿ ಮತ್ತೆ ಕಿಚ್ಚಿಟ್ಟು ಉರಿ ಹಚ್ಚಿಬಿಟ್ಟೆ ನನ್ನ ಒಡಲಿನಲ್ಲಿ. ಆಸ್ತಿಗಾಗಿ ನನ್ನ ಹಾಲಾಂತ ಸಂಸಾರದಲ್ಲಿ ವಿಷ ಬೆರೆಸಿ
ನನ್ನ ಹೆತ್ತವರನ್ನು ಯಮಪೂರಿಗೆ ಕೆಟ್ಟಿದ ಕೆಟ್ಟವಳ ಯಾರೆಂದು ಗೊತ್ತಾದರೆ ಅವರ ರುಂಡವನ್ನು ಚೆಂಡಾಡಿ ಆ ರುಂಡಕ್ಕೆ ನಾ ಮೆಟ್ಟುವ ಮೆಟ್ಟಿನ ಸರ ಹಾಕಿ ನಮ್ಮೂರ ದ್ವಾರ ಅಗಸಿ ಬಗಲಿಗೆ ಕಟ್ಟದಿದ್ದರೆ ನಾನು ಜಾರನಿ ಮಗನೇ ಎಂದು ಇಡೀ ಸಮಾಜವೇ ಕೇಕೆ ಹಾಕಿ ನಗಲಿ. ಇದು ಶ್ರೀರಾಮಲಿಂಗೇಶ್ವರ ಪಾದದನೆಗೂ ಸತ್ಯ. ಸತ್ಯ ಸತ್ಯದ ಸವಾಲಿಗೆ ಜವಾಬು ಕೊಡದೆ ಕಲ್ಲಾಗಿ ಕುಳಿತಿರೋನು ಆ ನಿನ್ನ ರಾಮಲಿಂಗೇಶ ಅಂದಾಗ ಈ ಕಲಿಯುಗದ ಛಲಗಾರನ ಮುಂದೆ ಏನು ಮಾಡಲಾರದು ಈ ನಿನ್ನ ಸವಾಲು. ತಿಳಿದು ಕೋಲೆ ಬೀರ ಈ ನಿಮ್ಮ ಗಂಡು ನುಡಿಗೆ ಸಿಡಿಯಾಗಿ ನಿಮ್ಮೆಡೆ ದೇಹವನ್ನು ಸಡಿಲುಗೊಳಿಸಲು ನಾಳಿಗೆ ಬರೋಳು ಮತ್ತೊಬ್ಬಳು ಮಡದಿಯಾಗಿ ಆ ನಿಮ್ಮ ಮನೆಗೆ ಅಲ್ಲಿಗೆ ನಿರ್ನಾಮವಾಗುವುದು ಈ ನಿಮ್ಮ ಪೌರುಷದಲ್ಲಿ. ಬರ್ತೀನಿ ಬೀರ, ಬಿ ಕೇರ್ಫುಲ್. ಹೋಗಲೇ ಹೋಗುವ ಆ ನಿನ್ನ ನುಡಿಯಕ್ಕೆ ಹಿಮಾಲಯದ ಬಂಡೆ ಬಂದು ಅಪ್ಪಳಿಸಿದರು. ಕುಪ್ಪಳಾರದು ಈ ನಮ್ಮ ಹಾಲಾಂತ ಸಂಸಾರ. ಅಕ್ಕ, ಏನಮ್ಮ ಈ ನಿನ್ನ ಪರಿಸ್ಥಿತಿ? ಸಲಕಿ ಬಂದು ನನ್ನ ಮಾನ ಕಾಪಾಡಿದ ಧೀರ ನೀನು. ಶಾಂತ, ದೇವಿಯ ಪೂಜೆಗೆಂದು ಬಂದು ಇಷ್ಟೇಕೆ ತಡ ಮಾಡಿದೆ ಶಾಂತ? ಇಷ್ಟೇಕೆ ತಡ ಮಾಡಿದೆ? ಏನಿಲ್ಲ ಸ್ವಾಮಿ, ಅದು ತಮ್ಮ ಬಂದಲ್ಲ ಅದಕ್ಕೆ. ಇರಲಿ ಇರಲಿ ಬೀರ, ಆ ಎತ್ತಿನ ಗಾಡಿಯನ್ನು ಆ ಕಡೆ ನಿಲ್ಲಿಸು. ನಾನು ಶಾಂತಾಳೊಂದಿಗೆ ಬಂದೆ. ಆಯ್ತು ಮಾಮ. ಸ್ವಾಮಿ, ನೀವು ಕೂಡ ಆ ತಾಯಿನ ನಮಸ್ಕರಿಸಿ. ತಂದೆ ಶ್ರೀರಾಮಲಿಂಗೇಶ್ವರ, ನೊಂದು ಬಂದವರಿಗೆ ಆನಂದ ಬಾಷ್ಪ ಹರಿಸುವ ಜಗದ್ದಾತ ನೀನು. ಸದಾ ದಂಪತಿಗಳಾಗಿ ಬಾಳುವ ನಮಗೆ ಒಂದು ಇಂಪಾದ ಮಗುವನ್ನು ಕರುಣಿಸು ತಂದೆ, ಕರುಣಿಸು. ನಂತರ ಖುಷಿಯಾಗಿ ಬಾಳೆ ನಡೆಸುವೆ ತಂದೆ. ನಿನಗೆ ಕೋಟಿ ಕೋಟಿ ನಮಸ್ಕಾರಗಳು. ಇದೇನು ಸ್ವಾಮಿ, ಆ ದೇವಿ ಹತ್ತಿರ ಇಷ್ಟೊಂದು ಅಗಾಧವಾದ ಭಕ್ತಿಯ ಆಸೆ? ಏನಿಲ್ಲ ಶಾಂತಿ, ಈ ಭಕ್ತಿ ಎಂಬ ಅಲೆಗೆ ಸೆಲೆಯಾಗಿ ಅನುರಾಗದ ಕಲೆಯಾಗಿ ಈ ನಲ್ಲನ ಎದೆಗಪ್ಪಿ ಒಂದು ಸುಮಧುರವಾದ ಗೀತೆಯನ್ನು ಹಾಡುಬಾರೇ ನನ್ನಲ್ಲಿ. ಸಂದೇಹವೇ ಇಲ್ಲ. ಮಲೆನಾಡಿನ ಮೈಸಿರಿಯೇ ಆರದೆ ಜಾರಿಸು ಗರಿ.
ಪ್ರೇಮಕ್ಕೆ ಮಂತ್ರದ ಹೂವು ನಾನು ನಿನ್ನ ಸ್ನೇಹಕ್ಕೆ ಮರೆಯಬೇಡವೇ ಓ ಮಲೆನಾಡಿನ ಮೈಸಿರಿಯೇ ಆರದೆ ಜಾರಿಸು ಹೂಗರಿಯೇ ನನ್ನ ಆನೆಗೆ ನೀಡುವೆ ನನ್ನೆನ ಮೆಚ್ಚಿದ ಚೆಲುವೆಗೆ ಆಯ್ತು ಶಾಂತ, ಮನೆಗೆ ಹೋಗಿ ಊಟ ಮಾಡೋಣ ಬಾ. ರಂಜನಾ ರಂಜನಾ, ಹಲೋ, ಅದೇನೋ ಫೋನಿನಲ್ಲಿ ಬರ್ಲಿಕ್ಕೆ ಹೇಳಿದ್ರಲ್ಲ, ಕಾರಣವಿದೆ ರಂಜನಾ, ಕಾರಣವಿದೆ. ನೀನು ನನ್ನ ನೆಚ್ಚಿನ ರಾಣಿ ಅಂದ ಮೇಲೆ ನಿನ್ನಿಂದ ನನಗೊಂದು ಸಹಾಯ ಆಗಬೇಕಾಗಿತ್ತಲ್ಲ. ನೋಡಿ, ನಿಮಗಾಗಿ ನನ್ನ ಪ್ರಾಣವನ್ನು ಕೊಡಲು ನಾನು ಸಿದ್ಧಳಿದ್ದೇನೆ. ಹೇಳಿ ಅದ್ಯಾವುದು ಅಂತ. ಪ್ರಾಮಿಸ್. ಇಂದಿನಿಂದ ನೀನು ಆ ರಾಮಚಂದ್ರನ ಪ್ರೇಯಸಿ ಆಗಬೇಕು. ರವಿವರ್ಮ, ಏನು ಹೇಳ್ತಾ ಇದ್ರ ನೀವು? ನಾನು ನಿಮ್ಮನ್ನು ಕೈ ಬಿಟ್ಟು ಬೇರೆಯವರ ಕೈ ಹಿಡಿಯಬೇಕೆ? ಹೌದು ರಂಜನಾ, ಹೌದು. ರವಿವರ್ಮ, ನೀವು ನನಗೆ ಮೋಸ ಮಾಡ್ತಾ ಇದ್ದೀರಾ. ನೀವೇ ನನ್ನ ಪತಿದೇವರಂತ ಪೂಜಿಸುವ ಈ ನನ್ನ ಹೃದಯಕ್ಕೆ ನೀವೇ ನಿಮ್ಮ ಕೈಯಾರೆ ಬೆಂಕಿ ಇಡ್ತಾ ಇದ್ದೀರಾ. ನಿಮ್ಮ ಬಗ್ಗೆ ನಾನು ಏನೇನೋ ಆಸೆ ಇಟ್ಟುಕೊಂಡಿದ್ದೆ, ಅದನ್ನೆಲ್ಲ ಗಾಳಿ ಗೋಪುರ ಮಾಡ್ತಾ ಇದ್ದೀರಾ. ನೀವು ಮನುಷ್ಯರಲ್ಲ, ನೀವು ರಾಕ್ಷಸರು. ಇದನ್ನು ವಿಪರೀತ ತಿಳಿದುಕೊಂಡು ಪಾತಾಳ ಸೇರಿಸ್ತೇನೆ ಹುಚ್ಚಿ. ನೀನೆಂದಿದ್ದರು ನನ್ನವಳೆ, ಆದರೆ ನನಗೆದುರಾಗಿ ಆ ಶಾಂತಿಯ ಕೈ ಹಿಡಿದು ಈ ಸಿಂಹಕ್ಕೆ ಸಿಂಹವಾಗಿ ಮೆರಿತದನಲ್ಲ ಆ ರಾಮಚಂದ್ರ. ಆ ಸಿಂಹ ಇಂದು ನಿನ್ನಿಂದ ಬೀದಿಯ ಪಾಲಾಗಿ ಅವನು ನಮ್ಮ ಕೈ ಸೇರಿಯಾಗಿ ಅವನು ನಮ್ಮ ಕಾಲ ಕಸವಾಗಿ ಬದುಕಬೇಕು. ಅದಕ್ಕೆ ನಿನ್ನ ಸಹಾಯ ಅಗತ್ಯ. ಬೇಡ ಪ್ರೀತಮ, ಬೇಡ. ಅವನೊಬ್ಬ ದೊಡ್ಡ ವ್ಯಕ್ತಿ, ಈ ಊರಿನ ನ್ಯಾಯದ ತಂದೆ. ಅವನು ವಯಸ್ಸಿನಲ್ಲಿ ಚಿಕ್ಕವನಿರಬಹುದು, ಆದರೆ ಕೀರ್ತಿಯಲ್ಲಿ ಆಕಾಶದ ಎತ್ತರ ಇದ್ದಾನೆ. ಆಮೇಲೆ ಇದೆಲ್ಲ ನನ್ನಿಂದ ಹೇಗೆ ಸಾಧ್ಯ? ಹೆಣ್ಣಿಗೆ ಅಸಾಧ್ಯ ಎಂಬುದು ಯಾವುದೂ ಇಲ್ಲ ಶಾಂತ. ಇಲ್ಲಿ ನೀನು ಮನಸ್ಸು ಮಾಡಿದರೆ ಆ ಎರಡು ಆಸ್ತಿಯ ಕುಬೇರನ ರಾಣಿಯಾಗಿ ನೀನು ಮೆರಿತೀಯ, ವಿಚಾರಿಸು. ನಿಜವೇ? ನಿಜವನ್ನರಿಯದೆ ಎಂದಿಗೂ ಬಾಯಿ ಬಿಚ್ಚುವನಲ್ಲ ಈ ರವಿವರ್ಮ. ಮನದಲ್ಲಿ ನೀ ನನ್ನ ಒಡತಿಯಾಗಿ, ಈ ಸಮಾಜದವರಿಗೆ ನನ್ನ ತಂಗಿಯಾಗಿ, ಆ ರಾಮನ ಮನ ಪ್ರೇಯಸಿಯಾಗಬೇಕು. ಆಮೇಲೆ ಆ ಶಾಂತಿ ನಿನ್ನ ದಾಸಿಯಾಗಿ, ಈ ಊರ ಅರಸನ ಪ್ರೇಯಸಿಯಾದ ನಿನಗೆ ಈ ಊರಿನ ಜನ ಎಲ್ಲ ನಿನ್ನ ಕಾಲು ಬೀಳುತ್ತಾರೆ. ಇದು ನನ್ನನಿಗೂ ಸತ್ಯ. ಕರೆಕ್ಟ್ ಯುವರ್ ಆನ್ಸರ್. ಏನ್ರಿ ನಿಮ್ಮ ತಲೆ ಎಂತ ಚಾಣಕ್ಯ ತಲೆ ಇರಬೇಕು ನಿಮ್ಮ ತಲೆ. ನೋಡಿ, ನಿಮ್ಮ ಆಜ್ಞೆಯಂತೆ ನಾನು ನಾಳೆ ಅವನ ಪ್ರೇಯಸಿ. ವೆರಿ ಗುಡ್. ಹಾಗಾದರೆ ಈ ಸಂತೋಷದ ಸಮಯದಲ್ಲಿ ಈ ಎಲ್ಲ ಜನತೆ ತೆಲಲ್ಲಾಡಿಸುವಂತೆ ನನ್ನೆದೆಗಪ್ಪಿ ಒಂದು ಗೀತೆಯನ್ನು ಹಾಡಬಾರದೆ ನನ್ನ ರಾಣಿ? ಆಗ್ಲಿ, ನಿಮ್ಮ ಆಜ್ಞೆ ಮೀರೋದುಂಟೆ, ನಿಮ್ಮ ಇಷ್ಟಂತೆ ಆಗ್ಲಿ. ಮಾನಸಲೋಕದ ಪ್ರೇಮ ಕನ್ನಿ ಕೊಡುವ ಕೊಡುವ ಮದ ಮೊದವನು ನೀಡುವ ಕೊಡುವ ಕೊಡುವ ಮದ ಮೊದವನು ನೀಡುವ
ಎದೆಯಲಿ ನಿನ್ನ ಹೆಜ್ಜೆಯ ಸಪ್ಪಳ ವಿರಹದ ತಳಮಳ ಮುರುಪಟ್ಟು ಹೆಚ್ಚಾಗಿದೆ ಮಾಯವಾಯ್ತು ನಿನ್ನ ಕಂಡಾಗ ಉನ್ಮತ್ತನಾಗಿ ಬಿಟ್ಟೆ ನೀನು ನಕ್ಕಾಗ ನನ್ನ ಮನಸ್ಸು ಮಾಯವಾಯ್ತು ನಿನ್ನ ಕಂಡಾಗ ಉನ್ಮತ್ತನಾಗಿ ಬಿಟ್ಟೆ ನೀನು ನಕ್ಕಾಗ ಬಳಿವ ಮದ ಮದವನು ನೀಡುವ ಲಲಲ ಲಲಲ ಲಲ ಹಾ ಪ್ರೀತಮ್ ಬಾರಂಜನ ಈ ವಿಷಯನು ಅಣ್ಣನಿಗೆ ತಿಳಿಸಿ ಮುನ್ನಡೆಯೋಣಂತೆ. ಆಗ್ಲಿ ಬನ್ನಿ ಹೋಗೋಣ. ಎಲ್ಲದಿ ಹೆಂಗದಿ ನನ್ನ ಚಿನ್ನದ ಗೊಂಬೆ ನಿನ್ನ ಮಾರಿ ನೋಡಂಗಾಗೈತಿ. ಎಲ್ಲದಿ ಹೆಂಗದಿ ನನ್ನ ಚಿನ್ನದ ರಾಣಿ ನಿನ್ನ ಮಾರಿ ನೋಡಂಗಾಗೈತಿ. ಸಿಗಲಾರದ ಸೌಕಾರ್ತಿ ನನ್ನ ಮರೆತು ಹೆಂಗಿರತಿ, ಸಿಗಲಾರದ ಸೌಕಾರ್ತಿ ನನ್ನ ಮರೆತು ಹೆಂಗಿರತಿ, ಹೊಟ್ಯಾಗ ಖಾರ ಕಲಿಸಿದಿ ನನ್ನ ಮರೆತು ಹೆಂಗ ಬದುಕತಿ. ಲೇ ಸಂಜಾ ಹೋಗೇ ಬಿಡ್ತಿಲೇ ಬಸ್ಸು ಹೋಗೇ ಬಿಡ್ತ. ಅಲ್ಲ ಮಂಜ ಬಸ್ ಹೋಗೇ ಬಿಡ್ತ್ಯಾ. ಈ ಹುಡುಗಿಯರು ಕಂಡಕ್ಟರ್ ಆಗ್ಯಾರ ಟೈಮ್ ಟು ಟೈಮ್ ಓಡಾಕತ್ತ ಹೋಗಿ ಬಸ್. ನೋನ ಈ ಗೌರ್ಮೆಂಟ್ ಹೆಣ್ಮಕ್ಳು ಬಸ್ ಫ್ರೀ ಮಾಡಿದ ಒಂದ ತಡ. ಮನ್ಯಾಗ IPL ಮ್ಯಾಚ್ ನೋಡ್ಬೇಕಂದ್ರ ಮನ್ಯಾಗ ರಿಮೋಟ್ ಇಲ್ಲ ಕೈಯಾಗ, ಬಸ್ ಮ್ಯಾಗ ಹತ್ತಿ ಹೋಗ್ಬೇಕಾದ್ರೆ ಸೀಟ್ ಇಲ್ಲ ಬಸ್ನ್ಯಾಗ. ಹಿಂಗಾಗೈತಿ ನಮ್ಮ ಗಂಡ್ಮಕ್ಳು ಬಾಳೆ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ಸುಡಲೇನ ರಕ್ತದ ಮ್ಯಾಲ, ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ಸುಡಲೇನ ರಕ್ತದ ಮ್ಯಾಲ. ನಿನ್ನ ಕಂದ ರೋಗ ತಗೊಂಡ ಬರತೈತಿ ಮರಗಟ್ಟಿ ಪೂರ ಬರಗಟ್ಟಿ, ನಿನ್ನ ಕಂದ ರೋಗ ಹದಗೊಂಡ ಬರತೈತಿ ಹದಗಟ್ಟಿ ಪೂರ ಬರಗಟ್ಟಿ. ಮರದಿ ಓಡ ನಗೆಳತಿ ನೀನಾಗೆ ಮಾಡಿದ ಪ್ರೀತಿ ಮರದಿ ಊರ ನಗಳದಿ. ನಮ್ಮ ಸಣ್ಣನ ಓಣ್ಯಾನ ಈ ಬೆಳ್ಳನ ಬೆಳ್ಳಕ್ಕೆ ಮನೆ ಮುಂದವಾದರ ನನ್ನ ಕೋಣ ಹಿಡಿಯಾಗಿ ಬರಲಿ ಅಣ್ಣ ಹೋದರು ತಮ್ಮ ಸಿಗ್ತಾನೋ ಸಂಜೆ ಮಾಡ್ಬೇಡ್ರೋ ಲವ್ ಮಾಡಂಗ ಮಾಡಿ ಅಣ್ಣ ಹೋದರು ತಮ್ಮ ಸಿಗ್ತಾನೋ ಸಂಜೆ ಮಾಡ್ಬೇಡ್ರೋ ಲವ್ ಮಾಡಂಗ ಮಾಡಿ ಯಾಕೆ ಮುಗಿತೇನ ಪವರ್ ಎಷ್ಟೊತ್ತನ ಕುಂದೆ ಅಂದ್ಮ್ಯಾಗ ಹಾಡ್ತೀನಿ ತಗೊಂಡ ತೋರ್ಸುದ ತೋರಿಸ್ತಿ ಚಂದಂಗ ತೋರ್ಸ ಹುಡುಗಿ ಮುತ್ತಿನ ಸರ್ಗಾನೆ ಸರಸ ಕೊಡ್ತೀಯನ್ನ ಹುಡುಗಿ ಒಂದ ಚಾನ್ಸ. ತೋರ್ಸೋದ ತೋರಿಸಿ ಚಂದಂಗ ತೋರ್ಸ ಮುತ್ತಿನ ಸರ್ಗಾನೆ ಸರಸ ಕೊಡ್ತೀಯನ್ನ ಹುಡುಗಿ ಒಂದ ಚಾನ್ಸ್. ಹತ್ತೈತಿ ತಂಡಿ ಬಿಚ್ಚನಿನ ಗುಂಡಿ ಮಗ ಇಡ್ತೀನಿ ಉಂಡೆ ಏನಮ್ಮ ನಿಮ್ಮ ತಿಂಡಿ
ಹುಚ್ಚ ಹಿಡಿಸೈತೆ ನಿನಗೊಂಗ ದೀಪ ತಗ್ಸೈತೆ ನನಗೀಗ ಹುಚ್ಚ ಹಿಡಿಸೈತೆ ನಿನಗೀಗ ದಿಕ್ಕ ತಗ್ಸೈತೆ ನನಗೀಗ ಹೆಚ್ಚ ಕೂತಿ ನನ್ನ ಮನದಾಗ ಸಿಕ್ಕಂಗೈತಿ ಸೊರಗ ಟಮಾಟಿ ಕೆಂಪ ಕೆಂಪ ಮಳಿ ಬರವದ ಪಂಪ ಟಮಾಟಿ ಕೆಂಪ ಕೆಂಪ ಮಳಿ ಬರವದ ತಂಗಡಾಗಿರೇನ್ರಿ ಸುಚ್ಚ ಪಾಗ್ಯಾರ ಸುಚ್ಚ ಪಾಗ್ಯಾರ ಮುಳಂ ಮಾಡ್ಯಾರ ನಂಗ ಮುಳಂ ಮಾಡ್ಯಾರ ಮಕ್ಕೊಂಡ್ಬಿಟ್ಟಾರ ಇವರು ಮಕ್ಕೊಂಡ್ಬಿಟ್ಟಾರ ಮುಗಿತೇನೆ ಕೆಪಾಸಿಟಿ ಇಂದಲ್ಲ ನಾಳೆ ಗೆಳತಿ ಇಂದಲ್ಲ ನಾಳೆ ಗೆಳತಿ ನನಗ ತಿಳಿತೈತೆ ಯಾಕ ಬಿಟ್ಟು ನಿಂತ ಹುಡುಗ ನನಗ ನೀನ ಅನ್ನತೆ ಮಾರ ತಿಂಗಳಿಗೊಮ್ಮೆ ಫೋನ ನೀನ ಮಾಡತಿ ಗಂಡನ ವಿಚಾರೆಲ್ಲ ಗತಿ ಮಾಡಿ ಹೇಳತಿ ಮ್ಯಾಲಿಂದ ಮ್ಯಾಲ ಕೆಳಗಿಂದ ಕೆಳಗ ಮ್ಯಾಲಿಂದ ಮ್ಯಾಲ ಕೆಳಗಿಂದ ಕೆಳಗ ನಡುವಿನಂತೂ ಮೊದಲೇ ಇಲ್ಲ ಎಲ್ಲಿ ನೋಡಿದ್ರಲ್ಲಿ ಹೌದೌದ ಹೌದು ಪುಲ್ಲ ಎಲ್ಲಿ ನೋಡಿದ್ರಲ್ಲಿ ಹೌದೌದ ಹೌದು ಪುಲ್ಲ ಎದಿಯ ಗಿಚ್ಚ ಹಿಡಿಸಿದೆ ಹೊತ್ತ ಕೋಳಿ ಕೊಟ್ಟ ಅಡತೀನಿ ಮಟಕ ನಿಂತೀನಿ ಗುಟಕ ಉಬಳ್ತೀನಿ ಬಿಸಕ ಬಿಸಕ ಎದಿಯ ಗಿಚ್ಚ ನೋಡಿದಾರೆ ಹೊತ್ತ ನಿನ್ನ ಕೂದ ಕೋಳಿ ಕೊಟ್ಟ ಅಡತೀನಿ ಮಟಕ ತಿಂತೀನಿ ಗುಟಕ ಉಬಳ್ತೀನಿ ಬಿಸಕ ಬಿಸಕ ಸಂಜೆ ಇದ್ಯಾವ್ದೆ ಕ್ಯಾಂಪನ ಮುಗಿತು ಮುಗಿತು ಸಂಚನ ಬರ್ತಾನ ಜಾರ್ಸದ ನಾವು ಸಂಜೆ ಇದ್ಯಾವ್ದೆ ಕ್ಯಾಂಪನ ಗಲ್ಲದ ಪೋದೆ ಸಂಜೆ ಬಸ್ ಹೋಗೇ ಬಿಡ್ತಿಲ್ಲ ಬಸ್ ಹೋಗೇ ಬಿಡ್ತೆ ದುದನಿ ಯಾರು ಬರ್ತಾರಪ್ಪ ದುದನಿಗೆ ಸರಿ ಸರಿ ನೋನ ತೆಗಿ ಕಾಲಿನ ಖುಷಿ ತೆಗ ನಿಮ್ಮವನ್ ಏನು ಗಂಟು ಬಿದ್ದಾರಿ ಅತ್ತೀನಿ ಇದ್ಯಾವ್ದೆ ಜಾಕೆಟ್ ಹಾಕಿದ್ರು ಪ್ಯಾಕೆಟ್ ತೆಗಿಯೋ ಮಾರ ಏನು ಮೊದಲ ಹೆಣ್ಮಕ್ಳು ಟಿಕೆಟ್ ಫ್ರೀ ಮಾಡ್ರ ಇವನು ಹಣ ಎತ್ತಲಿ ಒಂದೊಂದು ಯಾ ನಮ್ಮನ್ನು ಬರ್ತಾವ ಖುಷಿ ತುಂಬ್ಕೊಂಡು ಹತ್ತೀನಿ ಆ ಬಸ್ಸಿಂದ ಒಂದು ಸೀಟ್ ನೀನ ತೊಗೊಂಬಿಡೇನ ಡ್ರೈವರ್ ಸೀಟ್ ತೆಗಿಯೋ ಮಾರ ತೆಗಿ ಖುಷಿ ತೆಗಿ ಹೇಳಕತ್ತಿಲ್ಲ ತಿಳಿಯಾಕತ್ತಿದ್ದಿಲ್ಲ ಅಲ್ಲ ಹಿಂದ್ ನಡಿ ಅಲ್ಲ ಹುಡುಗಿ ಹೇಳ ನಿನ್ನ ಜಾಕೆಟ್ ತಕ್ಕಂತ ಇಲ್ಲ ನಮ್ದು ಇದು ಈ ಜಾಕೆಟ್ ಅಯ್ಯ ತೆಗಿ ಮೊದಲ ಹೊಸ ಹೊಸ ನೋಟ್ ಹೊರಗೆ ತೆಗಿ ಮೇಡಮ್ ಅವರ ನಿಮ್ಮದು ಸೀಟ್ ಕುಲ್ಲ ಐತೇನ ಹುಡುಗ ಸೀಟ ಖುಲ್ಲಾನ ಐತಿ ಮೊದಲು ತೆಗಿನಿ ರೊಕ್ಕ ಸಂಜೆ ನಮ್ಮ ಕಾಲೇಜಾಗಿನ ಹಳ್ಳೆ ಫೋಟೋ ಏನಾರ ಐತನ್ಲೇ ನಿನ್ನ ಕಡೆ ಸಂಜೆ ಮತ್ತಾಕ ರಿವರ್ಸ್ ಗೇರ್ ಹಾಕ್ತಿಲಿ ಆ ರೂಟಿಗೆ ಯಾಕಂದ್ರೆ ನನಗೆ ಯಾಕೆ ಡೌಟ್ ಬರಾಕತ್ತೈತ್ಲೆ ಈ ಕಂಡಕ್ಟರ್ ಸೀಟ ಹುಡುಗ ತೆಗಿ ಮೊದಲು ರೊಕ್ಕ ಸೀಟ್ ಎಲ್ಲ ಚಂದ ಐತಿ ತೆಗಿ ಮಂಜ ಈ ಕಂಡಕ್ಟರ್ ಅದಾಳೆ ಪಕ್ಕ ಮೇಡಮ್ ಅವರ ನಾವು ಅರ್ಜೆಂಟ್ ಬೆಳಿಗ್ಗೆ ಹೋಗ್ಬೇಕ ನಿಮ್ಮ ಎರಡು ಹರಕ್ಕೆ ಹೋದ್ರೆ ಕಡೆ ಏನಾದು ಟಿಕೆಟ್ ಮತ್ತೇನು ತಿಳ್ಕೊಂಡ್ರೆ ಹಿಂದಿನ ಸೀಟ್ ಖುಲ್ಲಾ ಐತಿ ಅಲ್ಲಿ ಕುಂದ್ರೋರಿ ಇಬ್ರು ಬಯರ ನಮಗೆ ಹಿಂದಿನ ಸೀಟ್ ಬೇಡ್ರಿ ಫುಲ್ ದಡಿಕೆ ಆಕತಿ ಏನೇನಾದ್ರು ಮುಂದಿನ ಎರಡು ಕೊಟ್ಟು ಬಿಡ್ರಿ ಮೆತ್ತಗ ಕೂತ್ ಬಿಡ್ತೇವೆ ಮಂಜ ಹೆಂಗಾಗಲ್ಲಿ ದಡಿಕೆ ಅಲ್ಲ ಹಿಂಗ ಕೇಳಾರ್ದೆ ಹೇಳಾರ್ದೆ ಹೆಂಗ ಹತ್ತದಿ ತಿಳಿಯಂಗಿಲ್ಲ ನಿನಗ ಅಲ್ಲ ನೀನು ಅವನು ತಿಳಿಯಕತ್ತಿದ್ದೇನಿಲ್ಲ ಲೇ ಹುಡುಗಿ ನೀನು ಯಾವ ಸಾಧನಕ್ಕೆ ಕೊಟ್ಟಾರ ನಿನಗೆ ಕಂಡಕ್ಟರ್ ಸೀಟ ಅಯ್ಯ ಯಾರ ಇಲ್ಲಿ ಕೇಳ ಯಾಕ ಹೆಣ್ಣಂದ್ರೆ ಏನಂತ ಅಲ್ಲ ಹೆಣ್ಣಿನಿಂದಲೇ ಜಗತ್ತಿನ ಬೆಳಕೈತಿ ಅಲ್ಲ ಮತ್ತ ಏನ್ ತಿಳ್ಕೊಂಡಿ ನೀನ ಸಮೀರ ಬರ್ತೀಯನ ನಮ್ಮ ಬಸ್ಸಿಗೆ ಅದಕ್ಕೆ ಟಿಕೆಟ್ ಕೇಳಿ ಅದಕ್ಕೆ ಹತ್ತಬೇಕತ್ತ ತೆಗೀರ ರೊಕ್ಕ ತೆಗಿ ಹೊರಗೆ ಕೊಡ್ತೀನಿ ಟಿಕೆಟ್ ಆಗಲೇ ಕೊಟ್ಟಿಲ್ಲ 200 ಹುಡುಗಿ ಅದ ನೀ ಕೊಟ್ಟಿಲ್ಲ ಮತ್ತೊಬ್ರು ಕೊಟ್ರ ನನಗೆ ಕೊಟ್ಟಿದ್ದೆ ನಾನೇನು ಅವ್ರ ಕೊಟ್ಟಿದ್ದೆ ಹೆಸರು ನಿನ್ ಬಸ್ಸರೇನು ಬೈಟು ಮಾಡೋಕಾಗಿತ್ತು ಅಲ್ಲ ನನ್ನ ಹೆಸರು ನೀ ಬಸ್ರ ಇವಂದು ಬಾಳ ನಡೆದೈತಿ ನೀವು ನೋಡ್ರಿ ಹೋಗೋ ಟೈಮ್ ನಾ ಗುಮ್ಮ ಕಳಿಸ್ತೀನಿ ಅವನಿಗೆ ಆಯ್ತಲ್ಲ ಅವಮಾನ ಏ ಶಶಿ ಕಾಟೆ ವಾಡ್ ಕೊಡ್ದೆ ಹಂಗ ಟುಕುಕ್ ಟುಕುಕ್ ಅಂತ ಕುಡಿದ ಹುಡುಗಿ ಸೀಟಿನ ಮ್ಯಾಗಿನ ಕೂತ
ಚಕ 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 ಅಂತ ನೋಟ್ ಎನ್ಸಿರ ನಿಮ್ಗೆ ಸಾಟಿನ ಇಲ್ಲಿ ಬಿಡು ಈ ಜಗದಾಗ. ಶಶಿ ನಿನ್ನ ನೋಡ್ಬೇಕಂತ ಹೊಂಟಿದ್ದೀವಿ ನಾವು ಇಬ್ರು ಜೋಡಾಗಿ. ಅಂತೂ ನೀವು ಇಬ್ರು ನನ್ನ ಮನಸ್ಸಿನಾಗ ತುಂಬಿಕೊಂಡ್ರಿ ಅಂದಂಗ. ನಿಮ್ಮ ಅಪ್ಪನ ಆನೆಗಳು ಸತ್ಯ. ಅಲ್ಲ ಮೊದಲು ರೊಕ್ಕ ಕೊಡ್ರಿ ನಾನು ತೆಗಿತೀನಿ ಆಮೇಲೆ. ಲೇ ಹುಡುಗಿ ಹಂಗಲ್ಲ ಅಂತೇಳಿ ಈ ಚಲೋ ಚೆನ್ನಿಂಗರಾಯನ ಕೈ ಹಿಡಿದೆ ಅಂದ್ರೆ ನಿನ್ಗೆ ಕೊಳ್ಳಿಗೆ ಮುತ್ತಿ ನಾರ ಮಾಡಿಸಿ ನನ್ನ ಎತ್ತಿನ ಗಾಡಿ ಮ್ಯಾಗ ನಿನಗೆ ಮೆರವಣಿಗೆ ಮಾಡ್ತಾನೆ ಬಾರ. ಹೀಗಂತೆ ಮಾಮ. ಮಾಮ ಈಗ ನಿನ್ನ ಮಾತಿಗೆ ಸೋತ್ ಬಾಯಿ ಕಡೆ ಈ ಕಡೆ ಹೋಗಕ್ ಹೋಗ್ಬೇಡ ನಿಂದ್ರು. ಹಂಗಾರ ಮಾಮ ಲೇ ಶಶಿ ಮನಸ್ನ್ಯಾಗ ಮಂಡಕ್ಕಿತ್ತಂದ ದಂಡ ಕೊಡಿಸ್ಬಾರ್ಲಿ ನಮಗ. ಲೇ ಹುಡುಗಿ ನೀವು ಅಂದೆ ಅಂದ್ರೆ ಈ ಕೃಷ್ಣ ನೀರು ತುಂಬಿದ ನನ್ನ ನಳನ ನಿನ್ನ ಕೈಯಾಗ ಕೊಡ್ತಾನೆ ಬಾರ. ಹಿಂಗಂತ ಹಂಗಾರ ಒಂದು ಚಾಲು ಮಾಡಿಬಿಡು. ಏ ಪೋರಿ ನಮ್ಮ ಬೆಲೆ ಕೆಡಿಸಿ ಬಿಟ್ಟಿ ದುದುನಿ ಹೆಣ್ಣ ವಾ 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 ಸೇಬು ಹಣ್ಣ ವಾಟಿಗ ಹೆಂಗ ಬಾಳ್ ನೋಡ ಬಾರ್ಸಾಮ ಕುರ್ಚೆ ಮಾರಾಕಿ ನಿನ್ನ ನೋಡಿ ಹುಡುಗಿ ರೊಳ್ಳಿ ಹುಡುಗರು ಕಳೆದ ಬಚ್ಚೊನ್ನ ಹತ್ತ ಬಾರ ನಮ್ಮ ಬೆನ್ನ 1 2 3 4 ನಿಂದು ಏನ ಬಿಂಕ ಹದಿನಾರ ಇಂಚಿನ ಟೊಂಕ ಮಡಿಬ್ಯಾದ ಪಂಟ ಬೂದೀವಿ ಸ್ವಂತ ರೊಳ್ಳಿ ಹುಡುಗ ಬಾಳ ಪಂಟ ಹುಡುಗಿ ವಾದ ವಂಕ ನಿಂದು ಏನ ಬಿಂಕ ಹದಿನಾರ ಇಂಚಿನ ಟೊಂಕ ಮಡಿಬ್ಯಾದ ಪಂಟ ಹೊಡಿತೀವಿ ರೊಳ್ಳಿಯ ಹುಡುಗ ಬಾಳ ಪಂಟ ಹರಿಕ ಬಂದಿ ಹುಡುಗಿ ಅಕ್ಕ ಮಾಡ ಬೇಡ ಹರಿ ಬಡ್ಡಿನಾಗ ನೀ ಸಂಧಿ ಹಿಡಿಯ ಬೇಡ ನೀನು ಬಂದಿ ನಿನ್ನ ನೋಡ್ತಾರ ಬಂದಿ ಹರಿದ ಮದ್ದಿನಾಗಲೇ ಹಿರಿಯ ಬೆಳೆ ಸಂದಿ ನೀವು ಬಂದಿ ನಿನ್ನ ನೋಡ್ತಾರ ಬಂದಿ ಹರಿದ ಮದ್ದಿನಾಗಲೇ ಹಿರಿಯ ಬೆಳೆ ಸಂದಿ ಕನಸಿನ ರಾಣಿ ನೀ ಬಲು ಜಾರಿ ಕನಸಿನ ರಾಣಿ ನೀ ಬಲು ಜಾರಿ ನಮ್ಮ ಕುಣಸ ಹುಡುಗಿ ವಾದ್ಯ ಮಂಕನಿತು ಏನ ಬಿಂಕ 16 ಇಂಚಿನ ಟೊಂಕ ಹುಡುಗಿ ಬರ್ತಾಳಪ್ಪ ಬಾರಿ ನಿನ್ನೊಳಕ ಅರ್ಜ ಬರ್ತಾಳ ಹಾರಿ ಸಣ್ಣ ಹುಡುಗಿ ಬರ್ತಾಳಪ್ಪ ಬಾರಿ ನಿನ್ನೊಳಕ ಬರ್ತಾ ಈಗ ಹುಡುಗರು ಬಾರಿ ಬಾಬಾರ ದುಗುನಿಯ ಪೋರಿ ಹೆಂಗ ಬಾಳ ನೋಡ ಚಂದದಾಳ ಕುರ್ಚೆ ಮಾರಾಕಿ ಹುಗ್ಗ ಮರಕ್ಕೆ ಹೇ ಬಾಬಾರ ಬಾಬಾರ ದುಗುನಿಯ ಪೋರಿ ರೊಳಿಯ ಹುಡುಗನ ಜೋಡಿ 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 ಬಾಬಾರ ದುಗುನಿಯ ಪೋರಿ ರೊಳಿಯ ಹುಡುಗನ ಜೋಡಿ तेरा शुरू
ಹೆಂಗ ಹೋಗ್ಲ ಶಕ್ತಿ ಮುಗೀತಂತ ಹೇಳ್ರಲ್ಲ. ಮರ್ತೋಗಿದ್ದ ನೀನ ಬರ ಹೋಗೋಣ ಬಾ. ಸೇರಿದಂತೆ ಈ ಬದುಕು ಹಾಲು ಜೇನು ಸೇರಿದಂತೆ ಈ ಬದುಕು ಗಂಗಾ ಯಮುನಾ ಸಂಗಮ ಗಂಗಾ ಯಮುನಾ ಸಂಗಮ ಈ ಪ್ರೇಮ ಹಾಲು ಜೇನು ಸೇರಿದಂತೆ ಈ ಬದುಕು ಹಾಲು ಜೇನು ಸೇರಿದಂತೆ ಈ ಬದುಕು ಜಗವೇ ಒಂದು ರಣರಂಗ ರಣವಿಕ್ರಮ ರಣವಿಕ್ರಮ ಚಾಮುಂಡಿ ತಾಯ ಆಟ ಹುಡುಗಾಟವೋ ಪರಮಾತ್ಮನಾಟವೋ ಆಟವೋ ಪಾಠವೋ ಭಗವಂತನಾಟವೋ ಆಸೆ ಇಟ್ಟವನು ಅವನೇ ಕನಸು ಕೊಂಡವನು ಅವನೇ ಒಂದೇ ಮನೆಯಲ್ಲಿ ಭೇದ ಭಾವ ಇಟ್ಟವನು ಅವನೇ ಅವಜಾನನೋ ಅವನು ಬಲು ಜಾನನೋ ಆಟ ಹುಡುಗಾಟವೋ ಪರಮಾತ್ಮನಾಟವೋ ಆಟವೋ ಪಾಠವೋ ಭಗವಂತನಾಟವೋ ದಿಮ್ಮಿ ತಗದಿಮ್ಮಿ ದಿಮ್ಮಿ ತಗದಿಮ್ಮಿ ದಿಮ್ಮಿ ತಗದಿಮ್ಮಿ ದಿಮ್ಮಿ ತಗದಿಮ್ಮಿ ಗಿರದಾರ ಯೈ ಗಿರಿ ಅಂದ್ರೆ ಬೆಟ್ಟ ದರ ಅಂದರೆ ಸ್ವರೂಪ ಯೈ ಈ ಈ ಈ ಈ ಗಿರದಾರ ಬೆಟ್ಟದ ಸ್ವರೂಪ ಬೆಟ್ಟದುಲಿಯಾಗಿ ಗರ್ಜಿಸುವ ಈ ಯಮಕಿಂಕರ ಮುಂದೆ ಶಂಕರ ಭಯಂಕರ ದೊರೆ ಆಳುವ ದೊರೆ ನಿಂತರು ಅವರ ನೆತ್ತರ ಕುಡಿಯೋದ ಬಿಡಲಾರಿ ಈಗಿರ್ದಾರ ಈಗಿರ್ದಾರ ಇಟ್ಟ ದೊರೆ ಮೇಲೆ ನಾನೇ ಶ್ರೀಮಂತನೆಂದು ಎದೆ ಉಬ್ಬಿಸಿ ಮೆರೆದ ಯಾವ ರಾಜ ರೈವರ್ಮ ನಿಂತರು ಅವರ ನಿಜವಣದ ಸಂತೆ ನನ್ನ ಕೈಯಲ್ಲಿ ರಾಜವರ್ಮ ನಾನ್ಯಾರು ನನ್ನ ಸ್ಥಿತಿ ಏನೆಂದು ನನಗೆ ಗೊತ್ತಿಲ್ಲ ಈಗ 10 ಜನರ ಗುಂಪಿನಲ್ಲಿ ಕೆಂಪು ನೆತ್ತರ ಕಾಣುವ ನನ್ನ ಶಕ್ತಿ ಸಾಮರ್ಥ್ಯ ಯಾವ ಸಮಯದಲ್ಲಿ ಯಾರ ಮೇರೆ ಎಲ್ಗೋದು ನನಗೆ ತಿಳಿದಿಲ್ಲ ನಿನ್ನ ನನ್ನ ನೋಡಿ ಆಡಿಟ್ಟ ನನ್ನ ಎಡಗಣ್ಣಿಗೆ ನಿನ್ನ ನುಡಿ ತಪ್ಪಿದ್ದು ಕಂಡ್ರ ಕೆಂಡ ಕಾರಿ ರುಂಡದಿಂದ ಮುಂಡು ಪಡೆಯುವುದು ಖಂಡಿತ
ಶಾಂತ ಶಾಂತ, ಎಲ್ಲಿ ಹೋಗಿರುವೆ ಹಾಳಾದ ಬಳೆ? ಕೈಗೆ ಅರಿಶಿನ ಹಚ್ಚಬೇಕಾಗಿತ್ತು. ಶಾಂತ ಶಾಂತ. ಶಾಂತ ಹಚ್ಚಿದ ಅರಿಶಿನಿಂದ ನಿಮ್ಮ ಗಾಯ ವಾಸಿವಾಗಲಾರ್ದಂತ ನಾನೇ ಸ್ವಂತ ಔಷಧವನ್ನು ತಯಾರಿಸಿಕೊಂಡು ಬಂದಿದ್ದೇನೆ. ಬೇಗ ನಿಮ್ಮ ಕೈ ಮುಂದೆ ಮಾಡಿದಲ್ಲಿ ಈ ಔಷಧಿಯನ್ನು ಹಚ್ಚುತ್ತೇನೆ. ಏನಮ್ಮ ರಂಜನಾ, ನಿನ್ನ ತಾಯಿಯವರು ನಡೆಸಿಕೊಂಡು ಬಂದಿರುವ ಈ ಕಾಯಕ ಔಷಧಿಯನ್ನು ನೀನು ತಯಾರು ಮಾಡುತ್ತೇನಮ್ಮ? ಹೌದು ದನಿ, ನಮ್ಮ ತಾಯಿಯರ ಸಂಪ್ರದಾಯ ಬಿಡಬಾರದೆಂದು ನನ್ನ ಅಕ್ಕನಿಂದಲೂ ಅಲ್ಲದೆ ನಾನು ಕೂಡ ನಡೆಸ್ತಾ ಇದ್ದೀನಿ. ಅಲ್ಲದೆ ನಿಮ್ಮ ಗಾಯದ ಸುದ್ದಿ ತಿಳಿದ ತಕ್ಷಣ ಓಡೋಡಿ ಬಂದೆ. ನಿಮಗಾಗಿ ವಿಶೇಷವಾಗಿ ತಯಾರಿಸಿಕೊಂಡು ಬಂದಿದ್ದೇನೆ. ಬೇಗ ನಿಮ್ಮ ಕೈ ಮುಂದೆ ಮಾಡಿದರೆ ಈ ಔಷಧಿಯನ್ನು ಹಚ್ಚುತ್ತೇನೆ. ನನ್ನ ಧರ್ಮ ದೇವತೆಯ ಹೊರತು ಮತ್ತೊಬ್ಬರ ಕೈ ಮುಟ್ಟದ ನಾನು ನನ್ನ ಕೈಯನ್ನು ನಿನ್ನ ಕೈಯಲ್ಲಿ ಹೇಗೆ ಇಡಲಮ್ಮ ರಂಜನಾ? ತಿಳಿದವರಾದ ಈ ನಿಮ್ಮ ಮಾತಿಗೆ ನಾನೇನು ಉತ್ತರ ಕೊಡಲಿದ್ದೇನೆ. ಹಿಂದೆ ಆ ಕಾಮುಕನ ಕೈಯಿಂದ ಪಾರು ಮಾಡಿದ ಕೈಗಳು ಇವೆ ಅಲ್ಲವೇ? ನಿಮಗಾಗಿ ವಿಶೇಷವಾಗಿ ತಯಾರಿಸಿಕೊಂಡು ಬಂದಿದ್ದೇನೆ. ತಲೆಯಲ್ಲಿರೋ ನಿಮ್ಮ ಭಾವನೆ ಹೊಡೆದು ಹಾಕಿ ಮೊದಲು ಕೈ ಚಾಚಿ ಅರಿಶಿನ ಹಚ್ಚುತ್ತೇನೆ. ನನ್ನ ಮೇಲೆ ನಿನಗೆ ಎಷ್ಟೊಂದು ಪ್ರೀತಿಯಮ್ಮ ರಂಜನಾ. ಈ ಪ್ರೀತಿ ಶಾಶ್ವತವಾಗಿ ಉಳಿಯಲೆಂದೇ ನಾನು ಅರಿಶಿನ ಹಚ್ಚುತ್ತೇನೆ. ನಾ ಹಚ್ಚಿ ಎದ್ದ ಅರಿಶಿನಿಂದ ನಿಮ್ಮ ಗಾಯ ವಾಸಿಯಾಗಿ ಗುಣಮುಖವಾದರೆ ಸಾಕು. ಈ ನಿನ್ನ ಉಪಕಾರಕ್ಕೆ ನನ್ನಿಂದ ಏನು ಸಹಾಯವಾಗಬೇಕು ಕೇಳಮ್ಮ ರಂಜನಾ, ತಪ್ಪದೆ ಮಾಡುತ್ತೇನೆ. ನನ್ನ ಆಸೆ ಪೂರೈಕೆ ಆಗುವಂಥ ವಸ್ತು ನೀವು ನಿಜವಾಗ್ಲೂ ಕೊಡ್ತೀರಾ? ಹೌದು ರಂಜನಾ, ಕೊಟ್ಟ ಮಾತಿಗೆ ತಪ್ಪಿ ನಡೆಯುವಂತ ಕೆಲಸ ನನ್ನ ಹುಟ್ಟಿದಾಗಿನಿಂದಲೂ ಮಾಡಿಲ್ಲ. ನಿನ್ನ ಆತ್ಮಕ್ಕೆ ತೃಪ್ತಿಯಾಗುವಂತ ಬೇಕಾದ ವಸ್ತು ಕೇಳು ರಂಜನಾ. ನನ್ನ ತಾಯಿ ಸಾಕ್ಷಿಯಾನಿಗೂ ಕೊಡುತ್ತೇನೆ, ಆಯಿತೆ? ದುಡ್ಡು ಕೊಟ್ರೆ ಕಳೀತಾ ಇದೆ, ಬಂಗಾರ ಕೊಟ್ಟರೂ ಕಳೀತಾ ಇದೆ. ಇವೆರಡು ಶಾಶ್ವತವಲ್ಲ, ಶಾಶ್ವತವಾಗಿರೋದು ಒಂದೇ. ಏನದು ರಂಜನಾ? ನಿಮ್ಮ ಕೈ ಹಿಡಿದು ನಿಮ್ಮ ಚರಣ ದಾಸಿ ಆಗಬೇಕಂತ ಅಮರ ಪ್ರೀತಿ. ಆ ಪ್ರೀತಿಯಲ್ಲೇ ಬೆರೆತು ನೀವು ನನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿ ನೀವು ನನ್ನ ಕೈ ಹಿಡಿದರೆ ಸಾಕು. ರಂಜನಾ, ಎಂತಹ ದುಸ್ತರವಾದ ಮಾತು ಹೇಳಿದೆ ನಿರ್ಲಜ್ಜ ಹೆಣ್ಣೆ. ನೀನೊಬ್ಬಳು ದಯಾಳು ಗುಣದ ಹೆಣ್ಣೆಂದು ನಾನು ಮಾತು ಕೊಟ್ಟೆ. ನೀನು ಹೆಣ್ಣಲ್ಲ, ಹೆಮ್ಮಾರಿ. ನಿನ್ನ ತಾಯಿಯ ಕಂದಿಯರು ನಡೆಸಿಕೊಂಡ ಬಂದಿರುವ ವೇಷೆ ಸರಿಯಾಚೆ? ಧರ್ಮ ತುಂಬಿದ ಈ ಮನೆಯಲ್ಲಿ ಧರ್ಮ ಪಾಲನೆ ಮಾಡುವುದೇ ನಿಮ್ಮ ಕರ್ತವ್ಯ. ಆ ಕರ್ತವ್ಯದಲ್ಲಿ ಒಂದು ಹೆಣ್ಣಿನ ಜೀವನ ಉದ್ಧಾರ ಮಾಡೋದೇ ನಿಮ್ಮ ಕರ್ತವ್ಯ. ಆ ಕರ್ತವ್ಯದಲ್ಲಿ ಚ್ಯುತಿ ತರದೆ ನೀವು ನನ್ನ ಕೊರಳಿಗೆ ಮಾಂಗಲ್ಯ ಗಟ್ಟೆ ಮಡದಿಯಿಂದ ಮನೆ ತುಂಬಿಸಿಕೊಳ್ಳಿ, ಇಲ್ಲಂತ ಮಾತ್ರ ಹೇಳಬೇಡಿ. ರಂಜನಾ, ಧರ್ಮ ದೇವತೆಯಂತ ನನ್ನ ಮಡದಿ ಮನೆಯಲ್ಲಿರುವಾಗ ನಾನಿನ್ನ ಕೈ ಹಿಡಿಯಲೇ? ಊರನ್ನೇ ಆಳಿ ನ್ಯಾಯ ಹೇಳುವ ಈ ಸೂರ ನಿನ್ನಂತ ಹೇಸಿಯ ಕೈ ಹಿಡಿದು ಅಧರ್ಮಕ್ಕೆ ಅಡಿಪಾಯ ಹಾಕಲೇ? ಛೇ ಛೇ, ಎಂದಿಗೂ ಸಾಧ್ಯವಿಲ್ಲ. ಇದು ಧರ್ಮಕ್ಕೆ ದಾರಿ ತೋರಿಸುವ ಧರ್ಮ ತುಂಬಿದ ಮನೆ. ನೀವು ಮಾತು ಕೊಟ್ಟ ಮೇಲೆ ತಿರುಗಿ ಬೀಳೋದಿಲ್ಲ ಅಂತ ಇಡೀ ನಾಡಿಗೆ ಗೊತ್ತಿದೆ. ಯಾಕಂದ್ರೆ ನೀವು ಕೊಟ್ಟ ಮಾತಿನಲ್ಲಿ ಅಮೃತ ಇರುತ್ತದೆ ಹೊರತು ವಿಷ ಇರೋದಿಲ್ಲ. ರಂಜನಾ ರಂಜನಾ, ಇದೆಂತಹ ಸಿಡಿಲಿನ ಮಾತು ರಂಜನಾ, ಎಂತಹ ಸಿಡಿಲಿನ ಮಾತು. ಈ ಸಿಡಿಲಿನ ಆರ್ಭಟದ ಸಪ್ಪಳಕ್ಕೆ ಕಮರಿ ಕೊಪ್ಪಳಿಸಿ ಹೋಯಿತು ನನ್ನ ನ್ಯಾಯದ ಉಸಿರು. ರಂಜನಾ ರಂಜನಾ ರಂಜನಾ, ಎಂತಹ ಮೋಸದ ತಿರುವಿನಲ್ಲಿ ಸಿಲುಕಿಸಿ ಬಿಟ್ಟೆಯೇ ನನ್ನ. ಯಾಕೆ ತಡವಡಿಸ್ತಾ ಇದ್ದೀರಾ? ನಿಮ್ಮ ಗಂಡೆದೆಯ ತಾಕತ್ತಿನ ಮುಂದೆ ತೊಂಡೆ ಹಣ್ಣಿನಂತ ಹೆಣ್ಣು ಬಂದು ನಿಂತರು ನೀವು ತೊಡೋಸ್ತಾ ಇದ್ದೀರಿಲ್ಲ. ಎಲ್ಲಿದೆ ನಿಮ್ಮ ನ್ಯಾಯದ ಗಂಡೆದೆಯ ಮಾತು? ರಂಜನಾ, ಯಾರಿಗೆ ಯಾವ ಮಾತು ಬಗೊಳ್ತೀಯ ಅಂತ ಚೆನ್ನಾಗಿ ಯೋಚನೆ ಮಾಡಬಹುದು. ಇಲ್ಲದಿದ್ದರೆ
ಪ್ರಾಣ ಹೊಡಿತೀರಾ ಇಲ್ಲ ಮಾನ ಕಳಿತೀರಾ? ಇದಕ್ಕಿಂತ ಹೆಚ್ಚಿದ ಏನ್ರಿ ಮಾಡ್ತೀರಾ? ಬೇಡ, ಮೊದಲು ತಲೆಯಲ್ಲಿರೋ ಭಾವನೆ ಹೊಡೆದು ಹಾಕಿ ಮಡಿಯಿಂದ ಬೇಗ ಮನೆ ತುಂಬಿಸಿಕೊಳ್ಳಿ, ಇಲ್ಲಂತ ಮಾತ್ರ ಹೇಳಿ. ಬೇಡ ರಂಜನಾ, ಬೇಡ. ನೀನು ನನ್ನ ಕೈ ಹಿಡಿದು ಈ ಸಮಾಜದ ಎದುರಿಗೆ ನನ್ನ ತಲೆ ಕೆಳಗೆ ಮಾಡಬೇಡ ರಂಜನಾ. ನನ್ನ ನ್ಯಾಯದ ಕುರ್ಚೆಗೆ ಧಕ್ಕೆ ತರಬೇಡ ರಂಜನಾ. ನಿನಗೆ ಕೈ ಮುಗಿದು ಕೇಳುತ್ತೇನೆ ರಂಜನಾ, ನೀನು ನನ್ನ ತಂಗಿಯ ಸಮಾನಳು. ನಿನಗೆ ಪ್ರೀತಿಯಿಂದ 10 ತೊಲಿ ಬಂಗಾರವನ್ನು ಕೊಡುತ್ತೇನೆ, ತೆಗೆದುಕೊಂಡು ಹೋಗಿ ಬಿಡಮ್ಮ ರಂಜನಾ. ಛೇ, ತಂಗಿ ಆಗಬೇಕಾದವಳು ನಿಮಗಲ್ಲ, ಆ ರಾಜ ರವಿವರ್ಮನಿಗೆ. ಬಾ ರಾಜ ಬಾ. ಒಂದು ಹೆಣ್ಣು ನಿಮ್ಮ ಮುಂದೆ ಅರೆಬೆತ್ತಿಯಲ್ಲಿ ಆಗಿದ್ದರು ನಿಮ್ಮ ಪೌರುಷ ತೋರಿಸ್ತಾ ಇದ್ದೀರಲ್ಲ. ಬಾ ರಾಜ, ಬೇಗ ನನ್ನನ್ನು ಬಿಗಿದ. ಏಕೆ ನನ್ನುಡಿಯ ಮತ್ತಲೂ ಈಗ ನಿಮಗೆ ಮೌನ? ಈ ಹೆಣ್ಣಿನ ಕೈ ಹಿಡಿದ್ರೆ ನಿಮ್ಮ ಮಾನ ಹೋಗುತ್ತದೆ ಅಂತ ಭಯನಾ? ಹೌದು ರಂಜನಾ. ಯಾಕೆ? ಒಂದು ಗಂಡಸಿಗೆ ಇರಬೇಕಾದ ಒಂದೇ ಒಂದು ವಸ್ತು, ಅದಕ್ಕೆ ಅನ್ನೋದು ಏಕಪತ್ನಿತ್ವ ಎಂದು. ಹಾಗಾದರೆ ದೇವರೆನಿಸಿಕೊಂಡ ಕೃಷ್ಣನಿಗೆ 16,808 ಜನ ಹೆಂಡತಿರಿದ್ದರು, 8 ಜನ ಪಟ್ಟಧರಿಸಿಯರು ಏಕೆ? ಅಲ್ಲದೆ ಶಿವನಿಗೆ ಪಾರ್ವತಿ ಇದ್ದರು, ಗಂಗೆ ಗೌರಿ ಏಕೆ? ಕೊಡ್ರಿ ಇದಕ್ಕೆ ಉತ್ತರ. ನೋಡಿ, ಮತ್ತೆ ಈಗ ಇಲ್ಲಿ ಮೌನ ಸರಿಯಲ್ಲ. ಸೂಳಿಯಾಗಿ ನನ್ನನ್ನು ಇಟ್ಟುಕೊಂಡ್ರೆ ಈ ಊರ ಜನ ತಪ್ಪಾಗಿ ತಿಳಿದುಕೊಳ್ಳುತ್ತಾರೆ. ಅದೇ ಹೆಂಡತಿಯಿಂದ ಸ್ವೀಕರಿಸಿದ್ರೆ ಯಾರು ಏನು ಅನ್ನೋದಿಲ್ಲ. ಬೇಗ ಮಡದಿ ಎಂದು ಸ್ವೀಕರಿಸಿಕೊಳ್ಳಿ, ಇಲ್ಲಂತ ಮಾತ್ರ ಹೇಳಬೇಡಿ. ಇದೆಂತಹ ಕಠೋರವಾದ ಪ್ರಸಂಗವಿದು. ನಾನೀಗ ಏನು ಮಾಡಲಿ? ಹಸಿದು ಬಂದವಳಿಗೆ ಉಣಬಡಿಸಿ ಮಡದಿ ಅಂತ ಸ್ವೀಕರಿಸಲಿ? ಇಬ್ಬರು ಹೆಂಡರಾದರೆ ಏನು ತಪ್ಪು? ಹೇಳುವಿದೆಯೇ ಹೇಳು. ಕಠೋರವಾದ ಪ್ರಸಂಗವಿದು. ನಾನೀ ಕೆಲಸ ಮಾಡಿದರೆ ಹಸಿದು ಬಂದವಳಿಗೆ ಉಣಬಡಿಸಿ ನಾನು ಇವರನ್ನು ಮದುವೆಯಾಗಲಿ? ಇಬ್ಬರು ಹೆಂಡರಾದರೆ ಹೇಳು ತಪ್ಪೇನು ಹೇಳುವಿದೆಯೇ? ಹೌದು, ತಪ್ಪೇನಿ ಇಲ್ಲ ಬೂಡ, ತಪ್ಪೇನಿ ಇಲ್ಲ. ಹಸಿದು ಬಂದವರಿಗೆ ನೀವು ಕೆಲಸ ನೀಡಲೇಬೇಕು, ಅದು ಶುದ್ಧ ತಪ್ಪು. ತಪ್ಪೇನಲ್ಲ, ಅವಳ ಕೈ ಹಿಡಿಯಲೇಬೇಕು. ನಾನೀ ಕೆಲಸ ಮಾಡಿದರೆ ಮಾಡಿಕೊಂಡವಳಿಗೆ ಮೋಸ ಮಾಡಿದ್ದಲ್ಲದೆ ಈ ಸಮಾಜಕ್ಕೂ ಮೋಸ ಮಾಡಿದಂತಾಗುತ್ತದೆ. ನಾನಿವಳನ್ನ ನೂಕಲೇಬೇಕು. ನನ್ನದು ಧರ್ಮ ತುಂಬಿದ ಮನೆ. ಬೇಡ ಬೇಡ ರಾಮಚಂದ್ರ, ಬೇಡ. ಶ್ರೀರಾಮನಾಗಿ ಜಗವನ್ನೇ ಬೆಳಗಬೇಕಾದ ನೀನು ಇಂಥ ದುಷ್ಟ ಚಟದ ಕಾಲಿರ್ತೀಯ. ಅದಕ್ಕಾಗಿ ಆ ದೇವರನಿಗೆ ದಾರಿ ತಪ್ಪಿಸ್ತಾನೆ. ಅದೇ ಅವನದೇ ಈ ಊರಲ್ಲಿ ನೀನು ಗುರುವಿಲ್ಲದ ಮಠವಾಗಿ ದೇವರಿಲ್ಲದ ಗುಡಿ ಆಗ್ತೀಯ. ಬೇಡ, ಇವಳನ್ನು ಬೇಗ ಬೇಗ ತಳ್ಳು, ಮನೆ ಬಿಟ್ಟು ಹೊರೆ ಹಾಕು. ಹೌದು ಹೌದು ಹೌದು, ನಾನೀ ಕೆಲಸ ಮಾಡಲೇಬೇಕು. ಮಾಡಿಕೊಂಡವಳಿಗೆ ಮೋಸ ಮಾಡಿದ್ದಲ್ಲದೆ ಈ ಸಮಾಜಕ್ಕೂ ಮೋಸ ಮಾಡಿದಂತಾಗುತ್ತದೆ. ನಾನಿವಳನ್ನು ನೂಕಲೇಬೇಕು. ನನ್ನದು ಧರ್ಮ ತುಂಬಿದ ಮನೆ.
ಹುಚ್ಚಪ್ಪ ಧರ್ಮ ತುಂಬಿದ ಮನೆಯಂತೆ ನೋಡು, ಕಾಮಕ್ಕೆ ಕಣ್ಣಿಲ್ಲ, ಮಾತಿಗೆ ಮಿತಿಯಿಲ್ಲ. ಈಗ ನೀನು ಇವಳನ್ನು ಹೊರ ಹಾಕಿದರೆ ನಿನ್ನ ಅಮೃತವಾದ ವಚನ ಧಕ್ಕೆ ತರ್ತಾ ಇದೆ. ಅಷ್ಟು ಅಲ್ಲ, ಈ ಸಮಾಜದಲ್ಲಿ ನೀನು ಒತ್ತಡ ಪ್ರಶ್ನೆ ಆಗ್ತೀಯ. ಜನರು ನಿನ್ನನ್ನು ಚೀತು ಅಂತ ಯಾಚಿ ನಿನ್ನನ್ನು ಮಾಡಬಂಗ ಮಾಡ್ತಾರ. ಬೇಡಪ್ಪ ಬೇಡ. ಹೌದು ಹೌದು ಹೌದು, ನಾನು ವಚನ ಭ್ರಷ್ಟನಾಗಲಾರೆ. ಕೊಟ್ಟ ಮಾತಿನಂತೆ ನಡೆದುಕೊಳ್ಳಲೇಬೇಕು. ನನ್ನ ವಂಶ ಧರ್ಮ ಮತನದ ವಂಶ. ಈ ಧರ್ಮ ತುಂಬಿದ ಮನೆ ಹಾಳಾಗಿ ಹೋಗುವುದು. ನನ್ನ ಸಿಡಿಲಿನ ಮಾತಿಗೆ ನನ್ನ ಮುದ್ದೆ ಒಡೆದು ಹೋಗುತ್ತದೆ. ಹೇಳುವಿದೆಯೇ ಹೇಳು. ಅದು ನಿನ್ನ ಭ್ರಮೆ. ಒಂದು ಮುತ್ತು ಒಡೆದರು ಮತ್ತೊಂದು ಮುತ್ತೂರು ಇರುವುದಿಲ್ಲವೇ ನನಗೆ? ಹುಚ್ಚ, ಯಾಕೆ ಅನೇಕ ವಿಚಾರಗಳನ್ನು ನೀನು ಮಾಡ್ತೀಯ? ಮೊದಲು ನಿನ್ನನ್ನು ನಂಬಿದ ಹೆಣ್ಣಿಗೆ ಆಶ್ರಯ ಕೊಡು, ಆಶ್ರಯ ಕೊಡು. ಹೌದು ಹೌದು ಹೌದು, ನಾನಿವಳಿಗೆ ಆಶ್ರಯ ನೀಡಲೇಬೇಕು. ಅದುವೇ ನಿಜವಾದ ಮಾನವ ಧರ್ಮ. ಏಕೆ ನನ್ನೊಡೆಯ, ಏಕೆ ಬಡವಡಿಸ್ತಾ ಇದ್ದೀಯಾ? ಕಾಮದಿಂದ ಮದ ಏರಿ ಬಂದ ನನ್ನನ್ನು ದುಂಬಿಯಾಗಿ ಬಂದು ನೀವು ಈ ಜೇನನ್ನು ಹೀರಬಾರ್ದೆ, ನನ್ನ ಆಸೆಯನ್ನು ಪೂರೈಸಿ ಮಾಡಬಾರ್ದೆ. ಬಾ ರಾಜ ಬಾ. ಆಯ್ತು ರಂಜನಾ, ಆಯ್ತು. ಈ ಮುಂಜಾನೆಯ ಮಂಜಿನಲ್ಲಿ ತೇಜಸ್ಪುಂಜವಾಗಿ ಆನಂದಿಸಿ ಚುಂಬಿಸಿ ಈ ನಲ್ಲನ ಎದೆಗಪ್ಪಿ ಇಂದಿನಿಂದ ನಿನ್ನ ಎರಡನೇ ಮದುವೆಯಾಗಿ ಗಾಂಧರ್ವ ರೀತಿಯಲ್ಲಿ ಮದುವೆಯಾಗುತ್ತೇನೆ. ಬಾರೇ ನಲ್ಲೆ, ಈ ನಲ್ಲನ ಎದೆಗಪ್ಪಿ ಒಂದು ಇಂಪಾದ ಗೀತೆಯನ್ನು ಹಾಡುಬಾರೇ. ಚಂದ್ರನನ್ನು ಹಿಂಬಾಲಿಸಿ ನಕ್ಷತ್ರವನ್ನು ಹಿಂಬಾಲಿಸಿದಂತೆ ನನ್ನನ್ನು ಹಿಂಬಾಲಿಸಿ ನನ್ನೊಂದಿಗೆ ಕೂಗಿ ಹಾಡಿ ಬನ್ನಿ. ಆಯ್ತು ರಾಜ. ತಂತು ಪ್ರೀತಿಯ ಗಾನ ಬಂತು ಬಂತು ಮೈನ, ತಂತು ಪ್ರೀತಿಯ ಗಾನ ಬಂತು ಬಂತು ಮೈನಾ, ತಂತು ಪ್ರೀತಿಯ ಗಾನ ನದಿಯ ಸ್ವರದ ಹಾಗೆ ನಿನ್ನ ನಗೆಯ ಜಾನೆ, ಆ ಸ್ವರ ಕೇಳಿ ನಾನು ಗೆಲುತ್ತಲಿರಿ. ಮನದಲ್ಲಿರುವ ಮಾತನ
ಲಾ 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 ಲಾ. ಲಾ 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 ಲಾ. ಆಯ್ತು ರಂಜನಾ, ದೇವರಿಗೆ ಪೂಜೆ ಮಾಡಬೇಕಿತ್ತು, ಒಳಗೆ ಹೋಗೋಣ ಬಾ. ಚಾಮುಂಡಿ ತಾಯಿಯರೇ ನಾನೆಂದು ನಿಮ್ಮನೆ, ಜನ್ಮದಲ್ಲೂ ಹುಟ್ಟೋದು ಇಲ್ಲದೆ, ಪ್ರೀತಿಸೋದು ಎಂದು ನಿಮ್ಮನ್ನೇ. ಜೈ ಶುಂಭ ಶುಂಭ ಜೈ ಶುಂಭ. ಚಾಮುಂಡಿ ತಾಯಿಯರೇ ನಾನೆಂದು ನಿಮ್ಮನೆ, ಇನ್ನೆಲ್ಲೂ ಜನ್ಮದಲ್ಲೂ ಹುಟ್ಟೋದು ಇಲ್ಲದೆ, ಪ್ರೀತಿಸೋದು ಎಂದು ನಿಮ್ಮನ್ನೇ. ಸಿಂಹ ಜೈ ಸಿಂಹ ಸಿಂಹ ಜೈ ಸಿಂಹ. ಈ ಸಾಧನೆ ಎಂಬ ಹಾದಿಯಲ್ಲಿ ಮುನ್ನಡೆಯುತ್ತಿರುವ ಈ ರಾಜ್ಯವರ್ಮನಿಗೆ ಅಸಾಧ್ಯ ಎಂಬುದು ಇಲ್ಲ. ಈ ಜಗದಲ್ಲಿ ರಾಮಚಂದ್ರ, ನಿನ್ನ ಪ್ರೇಯಸಿ ನನ್ನ ತಮ್ಮನ ಕೈ ಸೆರೆಯಾಗಿರುವಾಗ ನಾಳನೆ ನಾ ಬಂದು ಬೀಳುವುದು ನನ್ನ ಅಡಿವುಡಿಯಾಗಿ. ರಾಮಚಂದ್ರ, ಈ ರಾಜ್ಯವರ್ಮನ ಬೂಡಿದ ಬಾಣ ಎಂದಿಗೆ ಗುರಿ ತಪ್ಪಬಾರದೆಂದು ನಿನಗೂ ಗೊತ್ತಿರುವುದು. ಮೃತ್ಯುವಾಗಿ ಕಾಡಿದೆ ನನ್ನ ಬಾಳಿಗೆ ಈ ಮೃತ್ಯುಂಜಯ ಗೆದ್ದ ಈ ರಾಜ್ಯವರ್ಮ ಸೇಡಿನ ನನ್ನ ತಮ್ಮನ ಬಾಳಿನ ಬೆತ್ತಳನ್ನು ನಿನಗೆ ಮೈತ್ರಿಯಾಗಿ ಕೊಡಿಸಿದ್ದು ಯಾಕೆ ಗೊತ್ತಾ? ನಿನ್ನ ಸರ್ವ ಆಸ್ತಿ, ನಿನ್ನ ಸರ್ವಾಧಿಕಾರಗಳನ್ನು ನನ್ನ ಕೈಗೆ ತೆಗೆದುಕೊಳ್ಳಲಿಕ್ಕೆ. ರಾಮಚಂದ್ರ, ಆಗ ಅವಳಿಂದಲೇ ನಿನ್ನ ಪ್ರೇಯಸಿಯನ್ನು, ಆ ಶಾಂತಿಯನ್ನು ಜಾರಣೆ ಎಂದು ನಿನ್ನಿಂದಲೇ ದೂರು ಕರೆಸಿ ಕೊನೆಗೆ ನಿನ್ನನ್ನು ಭಿಕ್ಷುಕನಾಗಿ ಮಾಡಿ ಆ ಶಾಂತಿ ಇದೆ ಸುಖ ಉನ್ನದೆ ಈ ರಾಜವಂಶದರೆಂದು ನೀನು ಕರೆಯಬೇಡ. ಯಾಕೆ ನೀವು ಭಾಳ ಖುಷಿ ಒಳಗದಲ್ಲ, ಇದಕ್ಕಿಂತ ಖುಷಿಯಾದ ವಿಷಯ ತಂದಿದ್ದಾನೆ. ಇದೇ ತಿಂಗಳ ಕೊನೆ ಭಾಗದಲ್ಲಿ ಡಿಸೆಂಬರ್ ಎಲೆಕ್ಷನ್ ಫಿಕ್ಸ್ ಆಗಿದ್ದಾನೆ. ಹಾಗಾದರೆ ನನ್ನ ಎದುರಾಳಿಯಾಗಿ ಯಾರು ನಿಲ್ಲುತ್ತಾರೆ? ಆ ಶ್ಯಾಮ ಸುಂದರದನೆ. ಅವನ ದೇಹ ಇನ್ನೊಂದು ದಿನ ಉಳಿಯಬಾರದು ಗಿರಿದಾರ. ಯಾಕೆ ದಣಿ? ಹೋಗಲಿ, ಇವತ್ತು ನಿನ್ನ ಸ್ಟೇಟ್ ಕೆಲಸ ನಿಲ್ಲಿಸಿ ಆ ಸುಂದ್ರನ ಹಣೆಗೆ ಕುಂಕುಮ ಗುರುತಿಸಿ ಅವನ ರಕ್ತ ತಂದವನಿಗೆ ತಿಲಕ ಇಡು. ಆಯ್ತು ನನ್ನ ಒಡೆಯ, ಆಯ್ತು. ಈ ತೇಜೋ ಮಂಡಲದಲ್ಲಿ ಗಂಡಾಗಿ ಮೆರೆಯುವಾಗ ನಿಮ್ಮೆದೆ ತಟ್ಟುವ ಗಂಡು ಇನ್ನು ಉಳಿಯಬಾರದು. ವೀರಭುಜ ಬಲವನ್ನು ಹೊಂದಿರುವ ಈ ಗಿರಿಧರನ ಕೈ ಚಳಕದಲ್ಲಿ ಆ ಪುಳಕಣ್ಣರಿ ಪಾತಾಳದಲ್ಲಿ ಅವೆತುಕೊಂಡ್ರು ಸರಿ.
ಈ ವಜ್ರಗಿರ್ದಾರ ಅದನ್ನು ಸರ್ಪವಾಗಿ ಸುತ್ತಿದ್ದಾರೆ. ಶಬ್ಬಾಸ್ ಗಿರಿಧರ ಶಬ್ಬಾಸ್. ನಿನ್ನ ಶಕ್ತಿ ವ್ಯಕ್ತಿಗೆ ತುಂಬಾ ಮೆಚ್ಚಿಕೊಂಡೆ. ನಿನ್ನಂತ ಛಲಬಲ ನನ್ನ ತಮ್ಮನಿಗಿದ್ದಿದ್ದರೆ ಈ ನಾಡಾಳುವ ದೊರೆ ನಾನಾಗಿ ಬಿಡುತ್ತಿದ್ದೆ. ನಿಮಗೆ ಭೀತಿ ಆವರಿಸಿದೆ. ಅವ ನಿಮ್ಮ ಶಾಂಡನಾದರೂ ಈ ನಿಮ್ಮ ತಮ್ಮ ಗಂಡಾಗಿ ಈ ನಾಡಿನ ಹತರಟೆಯನ್ನೇ ನಿನ್ನ ಕೈಗೆ ತಲುಪಿಸಿಬಿಡ್ತಾನೆ. ಖಂಡಿತವಾಗಲು ಹೇಳಿ ತಣ್ಣದ ಮಾತೇ ಇಲ್ಲ ಈ ಗಿರಿಧರನ ಚರಿತ್ರೆಯಲ್ಲಿ. ಈ ಹಠೆ ಯೋಗಿ ಒಮ್ಮೆ ಚಲಾಗೊಯ್ದು ನೆಲ ಹತ್ತಿದ್ದಾರೆ. ಕತ್ತಿ ಕಟಾರಿ ಹಿಡಿದು ವೀರರೆಲ್ಲರೂ ಬಂದು ಶರಣಾಗಿ ಬೀಳುವರು ನನ್ನಡಿದವರಲ್ಲಿ ಅಂದಾಗ ಮುಂಬರುವ ರಾತ್ರಿಯಲ್ಲಿ ಆ ಸುಂದರನ ಪ್ರಾಣ ಖಾತ್ರಿ ಮಾಡಿ ಮುಂದೆ ಮೈತ್ರಿಯಾಗಿ ರಚಿಸುವ ಸರ್ಕಾರವನ್ನು ಸಡಿಲಿಸಿ ಈ ನಾಡಿನ ಮುಖ್ಯಮಂತ್ರಿಯನ್ನಾಗಿ ನಿಮ್ಮನ್ನೇ ಮಾಡ್ತೀನಿ. ಓಕೆ? ಶಬ್ಬಾಸ್ ಗಿರಿಧರ ಶಬ್ಬಾಸ್. ಕನಸು ಮನಸ್ಸಿನಲ್ಲಿ ಕಂಡರೆದೆ. ಆ ಮುಖ್ಯಮಂತ್ರಿ ಪಟ್ಟ ದಿಟ್ಟವಾಗಿ ನನ್ನ ಕೈ ಸೇರಿದರೆ ಆ ಸೇಡಿನ ರಕ್ತಕ್ಕಾಗಿ ಹಸಿದು ಕುಳಿತಿರುವ ಈ ರಾಜ್ಯವರ್ಣ ವೀರ ಸಿಂಹಾಸನ ಏರಿ ನಗುತ್ತಾನೆ. ಅವಾಗ ಮುಂದೆ ಬಂದು ನಿಲ್ಲುವಾಗ ಯಮಪೂರ ಯಾರಿಗೆ? ನಮ್ಮ ವೈರಿಗಳಿಗೆ ಏತನಿ. ಹಲೋ, ಹಾ ಅದಾವೆ ನಮ್ಮ ದನಿ ಅದಾವೆ, ಕೊಡ್ತೀನಿ ನೋಡು. ನಾನು ರಾಜ್ಯವರ್ಮ. ಏನು ನನ್ನ ಗೋಡನಿಗೆ ಬರುವ ಕಂಟ್ರೋಲ್ ಕಾಳನ್ನು ಆ ಬೀರ ಹಿಡಿದು ಹಾಕಿದನ. ಏನಲೇ ಸಂಡ, ಕೇವಲ ಒಬ್ಬ ತಿರುಕಣಿಗೆ ಹೆದರಿ ನನಗೆ ಫೋನ್ ಮಾಡುತ್ತೀಯ? ಆ ಗಾಡಿ ನಿಲ್ಲಿಸಿದಾಗ ಅವನಲ್ಲೇ ಸುಟ್ಟು ಹಾಕಿ ಬರಲಿಕ್ಕೆ ಏನಾಗಿತ್ತಲೇ ದಾರಿ? ಏನು ಆ ಪುಟ್ಟ ಇನ್ಸ್ಪೆಕ್ಟರ್ ಸಮೇತ ಬಂದಿದ್ದಾನ? ಬರಲಿ ಬರಲಿ, ಅವರಿಗೆ ನಾನು ಏನು ಮಾಡಬೇಕಂತ ನನಗೂ ಗೊತ್ತು. ಗಿರಿಧರ, ಬೇಗ ಹೇಳಿ ಆ ಇನ್ಸ್ಪೆಕ್ಟರ್ ಯಾರು ಅಂತ. ನಮ್ಮಲ್ಲಿ ಅವಿತ್ತು ಬೆಳೆದ ಹರಿಶ್ಚಂದ್ರ. ಹರಿಶ್ಚಂದ್ರ? ಹಿಂದಿನ ಹರಿಶ್ಚಂದ್ರನಂತೆ ಈತನು ಸತ್ಯವನ್ನು ಹುಡುಕಿದರೆ ಇವನಿಗೂ ಆ ಸುಡುಗಾಡವೇ ಸಾಕ್ಷಿ. ಅದಕ್ಕಂತಲೇ ಈಗಲೇ ನೀನು ಹೋಗಿ ಅವನ ರುಂಡವನ್ನು ಚೆಂಡಾಡಿ ಅವನ ಹೆಂಡತಿಯನ್ನು ನಿನ್ನ ಮೊಂಡದ ಮೇಲೆ ತಂದು ನನ್ನ ತೋಟದ ಮನೆಯಲ್ಲಿ ಹಾಕಿಬಿಡು. ಇವಾಗ ನೋಡಪ್ಪ ನಮ್ಮ ಆತ್ಮಕ್ಕೆ ಶಾಂತಿ. ಹಾರ್ಯಾರು ಬೇಡ ಸಾವುಕಾರ, ಜಿಗದಾಡಬೇಡ. ಈ ಕಳ್ಳ ನರಿಗಳನ್ನು ಸಾಕಿಕೊಂಡು ಜಿಗದಾಡಬೇಡ. ಆ ಇನ್ಸ್ಪೆಕ್ಟರ್ ಹರಿಶ್ಚಂದ್ರ ರುಂಡ ತೆಗೆಯೋ ಗಂಡು ಇನ್ನು ಯಾವನು ಹುಟ್ಟಿಲ್ಲ ಈ ನಮ್ಮ ನಾಡಿನಲ್ಲಿ. ಒಂದು ವೇಳೆ ಆ ತಾಕತ್ತು ನಿನ್ನಲ್ಲಿದ್ದರೆ ಅವನ ರುಂಡ, ಅವನ ಹೆಂಡತಿ ಶೀಲ ಯಾಕೋ ಬರೀ ನೀವೆಲ್ಲ ಅವನ ಹೆಸರು ಎತ್ತಿದ್ದಾರೆ. ಹೆಸರು ಎತ್ತಿದವರ ಕತ್ತನ್ನು ಕತ್ತರಿಸಿ ಈ ಮಹಾ ತಾಯಿ ಪಾದಕ್ಕೆ ಅರ್ಪಿಸಿ ಬಿಡ್ತೇನೆ. ಬಾರಲೇ ಗಂಡಸರ, ಇವನು ಬರೀ ಬೀರನಲ್ಲ, ನಿಮ್ಮಂತ ದಬ್ಬಾಳಿಕೆಯನ್ನು ನಿಲ್ಲಿಸಲು ಹಠ ತೊಟ್ಟ ಸೂರ. ಏನಲೇ ರಾಜವರ್ಮ, ಈ ಬೀರ ಒಂದು ವಾರ ಊರಲಿಲ್ಲ ಅಂತ ತಿಳಿದು ನನ್ನ ಮಾವನ ಕಣ್ಣಿಗೆ ಮಣ್ಣೆರಚಿ ಈ ಹಾಳು ಕೆಲಸ ಮಾಡಿರಲ್ಲ 4 ನನ್ನ ಮಕ್ಕಳ. ಬಡವರಿಗಾಗಿ ಸರ್ಕಾರ ಒದಗಿಸಿದ ಕಂಟ್ರೋಲ್ ಕಾಳಗಳನ್ನು ಸದ್ದಿಲ್ಲದೆ ಎತ್ತಿ ಹಾಕಿ ನಿಮ್ಮ ಬೋಗುಗಳನ್ನು ತುಂಬಿಸಿಕೊಂಡಿರಲ್ಲ, ನಿಮ್ಮ ಮೂವರನ್ನು ಕೈಯನ್ನು ಕತ್ತರಿಸಿ ಹಾಕಿಬಿಡಿ. ಲೇ ಬೀರ ಬೀರ, ಯಾರ ಮುಂದೆ ಚೆನ್ನಾಗಿ ಬೊಗಳ್ತಾ ಇದೀಯ ತಾನು ಚೆನ್ನಾಗಿ ಬೊಗಳು. ನಾನು ಡಿಸ್ಟ್ರಿಕ್ಟ್ ಅಲ್ಲ, ಸ್ಟೇಟ್ ಅಲ್ಲ, ಸೆಂಟ್ರಲ್ ರೌಡಿ.
ಈ ರೌಡಿ ನಿನ್ನ ಮುಗಿಸಿ ತೀರಿಬೇಕಂತ ಒಂದೇ ಸಲ ತಲಿ ಕೈ ಆಡಿಸ್ಕೊಂಡ್ರ ಅಂದೇ ನಿನ್ನ ಪ್ರಾಣ ಯಮನ ಕೈಯಾಗಿರುತ್ತ. ನಿಮ್ಮಂತ ಹೇಡಿಗೆ ಹೆದರಿ ಬಗ್ಗಿ ನಡೆಯೋನಲ್ಲ ಈ ಬೀರ ಸತ್ಯದ ಮಾತಿ ಮ್ಯಾಗ ನಿಲ್ಲಕ ನಿಮ್ಮ ಅಪ್ಪನಂತವ್ರಿಗೂ ಇದೇ ಉತ್ತರ ಕೊಡ್ತೀನಿ. ಲೇ ಬೀರ ಮುಗಿಯಿತು ನಿನ್ನ ಋಣ. ಗಿರ್ದಾವ ಸ್ವಲ್ಪ ತಡಿಲಿ. ಈಗ ಇವನ ಕತೆ ಮುಗಿಸಿದೆ ಅಂದ್ರ ನಮ್ಮ ಕೆಲಸಕ್ಕೆ ವ್ಯತ್ಯಯ ಆಕತ್ತೆ. ಈಗ ಅವನ ಕೈ ಬಿಡು. ಹೋಗಲೇ ಹೋಗು, ನಿನಗೆ ಜೀವದಾನ ಮಾಡಿದ್ದೇನೆ, ಬದುಕೋ. ಇರದಿದ್ದರೆ ನನಗೆ ಜೀವದಾನ. ನಿತ್ಯ ಸತ್ಯಕ್ಕಾಗಿ ಅನೇಕ ಕುತ್ತಾಗಳಿಗೆ ಜೀವದಾನ ಮಾಡಿರೋ ನನಗೆ ಮಾತಿನ ಭೀತಿನೇ ಇಲ್ಲ. ಮಿಸ್ಟರ್ ರಾಜ ಗಿರ್ದಾರ್, ನಾನೊಂದು ನಮ್ಮ ಮಾವನಿಗೆ ತಿಳಿಸದೆ ತಿದ್ದಿ ಹೇಳುತ್ತೇನೆ. ಮರ್ಯಾದೆಯಿಂದ ನೀವು ಬದುಕುತ್ತಿದ್ದರೆ ನನ್ನಿಂದ ನಿಮಗೆ ಯಮಪೂರವೇ ಖಂಡಿತ. ಬರ್ತೀನಿ. ಧನ್ಯದ ಈ ಮಗನ ಹಿಂಗ ಸಾಲಿ ಬಿಟ್ಟವ ನಿಮ್ ಜೀವ ಉಳಿದು ನನಗೆ ಗ್ಯಾರಂಟಿ ಇಲ್ಲ ಅನ್ಸಾಗ ತೋಯಪ್ಪ. ಬಿಡ್ತಾರ ಅದಕ್ಕಂತ ಒಂದು ನೀನು ಪ್ಲಾನ್ ಮಾಡು. ಧನ್ಯದ ಬನ್ನಿ, ನಾ ಹೇಳ್ತೀನಿ. ಧನ್ಯದ ಆಗ ರಾಮಚಂದ್ರನ ಪರಿಚಯ ಮಾಡಕತ್ತ ಮುಂದೆ ಬಿಟ್ಟು ನಾಳೆ ಎಲೆಕ್ಷನ್ ಟೈಮ್ದಾಗ ಬಂಗಾರ ಕೊಟ್ಟು ಹೋಗಿ ಹಾಕ್ಬಿಟ್ಟಿವತ್ತ. ಎಷ್ಟು ಮಾಡಿಬಿಡೋ ನಾವು ಮುಂದೆ ನೋಡೋಣ ಅಂತ. ಗುಡ್ ಐಡಿಯಾ. ಇದಕ್ಕಿಂತ ವೆರಿ ಗುಡ್ ಐಡಿಯಾ ಅಲ್ಲಿ ಹೇಳ್ತೀನಿ. ಬನ್ನಿ ದನಿ ಹೋಗೋಣ. ಇದ್ಯಾವಲೆ ಚಂದನ ಪೀಸ್ ನಮ್ಮ ಊರಾಗ ಅನ್ಬೇಡ್ಲೆ ಸಂಜೆ. ಅವರು ಈ ಮನೆ ಅವ್ವಾರ ಅದಾರ. ಏ ಮಗನ ಮಂಜ ಅವ್ವಾರ ಅಲ್ಲಿ ಅವ್ವಾರಾಗಿದ್ರೆ ಕಾಲ್ ತುಂಬ ಸೀರೆ ಮೈ ತುಂಬ ಜಂಪರ್ ಹಾಕೋತಿದ್ರೆ ನೋಡಿದ್ರೆ ರಶ್ಮಿಕಾ ಮಂದನಗತ್ತೆ ಹೊಂಕಳ ಕಾಣುವಂಗ ಸೀರೆ ಬಗಲ್ ಕಾಣುವಂಗ ಜಂಪರ್ ಹಾಕ್ಯಾಳ. ಓ ದೋಸ್ತ. ಹೌದಾ ದೋಸ್ತ, ನಿನಗೆ ಡೌಟ್ ಇದ್ರ ಕೇಳಿ ಬಿಡ್ತೀನಿ ತಡಿ. ಅದಾರೇನ್ರಿ ಅಮ್ಮೋರು ಮನೆಯೊಳಗ? ನಿಮ್ಗೆ ನಾನು ಹೇಗೆ ಕಾಣ್ತಾ ಇದ್ದೀನಿ? ನಮಗೆ ಹೆಂಗೆ ಕಾಣ್ತ್ರಿ ಮೇಡಮ್ ಅವರ? ಹರಿಯದ ಹುಡುಗರಿಗೆ ಹೆಂಗೆ ಕಾಣ್ಬೇಕು? ತೇಟ ಮೀ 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 ಮಾಲಾಸ್ರಿಗತ್ತನ ಕಾಣಾಕತ್ರಿ. ಏಯ್, ಯಾರೋ ನೀವು ಉಡಾಳ? ನಾವ್ರಿ ಪಂಚಾಯತಿ ಪ್ರವೀಣ ಅಂತ. ಹೌದು, ಇಲ್ಲಿಗೆ ಯಾಕೆ ಬಂದಿದ್ದೀರಾ? ಅಪ್ಪಾರು ನಿಮ್ಮ ಬಚ್ಚಲಕ್ಕ ನೀರು ಬಿಡಾಕ ಕಳ್ಸ್ಯಾರ ನೋಡ್ರಿ ನನ್ನ. ಆಮ್ಯಾಗ ಹೊಸ ಕೋಲಿಗೆ ಕರೆಂಟ್ ಸರ್ವಿಸ್ ಮಾಡಕ್ ನಾನು ಕಳ್ಸ್ಯಾರಿ. ಹೌದಾ? ಹಾಗಾದ್ರೆ ಸರಿಯಾಗಿ ಟಾಂಕಿಗೆ ನೆಳ ಕುದುರಿಸ್ರಿ. ಇನ್ನು ರೂಮಿಗೆ ಲೈಟ್ ವ್ಯವಸ್ಥೆ ಮಾಡಿ. ಆಯ್ತು ಮೇಡಮ್. ಆಯ್ತಾಯ್ತ್ರಿ ಬಾಬಾ ಮುಂಜಾ ಹೋಗೋಣ. ವಾವ್, ಅಂತೂ ರವಿವರ್ಮನ್ ಪ್ಲಾನ್ ತುಂಬಾ ಸಕ್ಸಸ್ ಆಗಿದೆ. ಏಯ್, ನಿಂತ್ಕೋ. ಎಲ್ಲಿಗೆ ಹೋಗ್ತಾ ಇದೀಯಾ? ಇವತ್ತು ಕಾರ್ತಿಕ ಮಾಸದ ಕೊನೆ ಶನಿವಾರ, ಅದಕ್ಕೆ ಮಾರ್ತುಗುಡಿಗೆ ಹೊರಟಿದ್ದೀನಿ. ಏನೇ ಹೊಯ್ಮಾಲಿ ಕೊಜ್ಜಾಲಿ ಗೈಯಾಳಿ, ನಾನು ಪ್ರತಿದಿನ ನೋಡ್ತಾ ಇದ್ದೀನಿ ಬರೇ ದೇವರ ಸೇವೆ ಸೇವೆ ಅಂತ ಹೋದ್ರೆ ಇಲ್ಲಿ ನನ್ನ ಸೇವೆ ಮಾಡೋರು ಯಾರು? ಮೊದಲು ಅದನ್ನೆಲ್ಲ ಬೀಸಾಕಿ ನನ್ನ ಪಾದ ಸೇವೆ ಮಾಡಿ ಬಾ. ರಂಜನಾ, ಏನಮ್ಮ
ಈ ಮನೆಯ ಧರ್ಮ ದೇವತೆಯಾದ ನಾನು ನಿನ್ನ ಪಾದ ಸೇವೆ ಮಾಡಬೇಕೆ? ಬೇಡಮ್ಮ, ಇದು ಮಹಾಪಾಪ. ಏನೇ ಹೊಯ್ ಮಾಲಿ, ಇನ್ಮೇಲೆ ನಾನು ನನ್ನ ಕೈಯಾರ ಒಂದು ತೊಟ್ಟು ಅನ್ನ ಹಾಕಿ ಬೀಳುವ ಅನಾಥ ನಾಯಿ ನೀನು? ನನ್ನ ಪಾದದ ಹೊರತು ನಿನಗೆಲ್ಲಿದೆ ಮುಕ್ತಿ? ಇನ್ಮೇಲೆ ನಾನು ಹೇಗೆ ಹೇಳ್ತೇನೋ ಹಾಗೆ ಕೇಳಬೇಕು. ಅಂದ್ರೆ ನೀನು ಒಬ್ಳು ಧರ್ಮ ದೇವತೆಯ, ನೀನೊಬ್ಳು ಶ್ರೀರಾಮನ ಹೆಂಡತಿಯ, ನಾನೇನು ಹಾಗೆ ಓಡಿ ಬಂದ ಬಿಡಾಡಿ ಹೆಣ್ಣ? ಆಯ್ತಮ್ಮ, ಮೊದಲು ದೇವರ ಸೇವೆ ಮಾಡಿ, ನಂತರ ನಿನ್ನ ಸೇವೆ ಮಾಡ್ತೀನಿ. ಏನೇ ಪದೇ ಪದೇ ಅದನ್ನೇ ಹೇಳ್ಬೇಕೇನೆ? ಮೊದಲು ನನ್ನ ಪಾದ ಸೇವೆ ಮಾಡು. ಸ್ವಾಮಿ, ಏನಪ್ಪ ಮಾಡ್ದೆ ರಾಯ? ವೇದ ಪುರಾಣಗಳೆಲ್ಲವೂ ಹನುಮ ಶಕ್ತಿಯೇ ರಾಮ ಶಕ್ತಿ ಅಂತ ಸಾರುತ್ತಿರುವಾಗ ನಾರ ಮುಡಿನಿಟ್ಟು ತಿರುಗಬೇಕಾದ ಈ ನಾರಿ ನಿನ್ನ ಸೇವೆಗೆ ಅಡ್ಡಾಗಿ ಕಾಲಿನಿಂದ ಒತ್ತಳಲ್ಲ. ಎಲ್ಲಿದೆಯಪ್ಪ ನಿನ್ನ ಅದ್ಭುತವಾದ ಶಕ್ತಿ? ನನ್ನ ಪಾದದ ಹೊರತು ನಿನಗೆಲ್ಲಿದೆ ಮುಕ್ತಿ? ಮೊದಲು ನನ್ನ ಪಾದ ಅಕ್ಕ, ಏನಿದೆಲ್ಲ ನಿನ್ನ ವರ್ತನೆ? ಈ ಮನೆಯ ಧರ್ಮ ದೇವತೆ ಆದ ನೀನು ಈ ಸೂಳೆ ಕಾಲು ಹಿಡ್ದೆಯ? ಏನಂತ ಬಡವ, ನನಗೆ ಬಾಯಿಗೆ ಬಂದಂತೆ ಮಾತನಾಡ್ತಾ ಇದ್ದೇನೋ ನೀಚ? ಅಂದ್ರೆ ಇವಳೊಬ್ಳು ಧರ್ಮ ದೇವತೆಯ, ನಾನೇನು ಓಡಿ ಬಂದ ಬಿಡಾರಿ ಹೆಣ್ಣಂತ ತಿಳ್ಕೊಂಡಿದ್ದೇನು? ಇದನ್ನೆಲ್ಲ ಕೇಳಲು ನೀನ್ಯಾರು? ನಾನು ಈ ಮನೆ ಯಜಮಾನರಳೆಯ. ಏನು ಈ ಮನೆಯ ಯಜಮಾನರಳೆಯ? ನೀನು ಈ ಮನೆಯ ಹಳೆಯ ಅಲ್ಲವೋ? ನೀನಪ್ಪ ಅವರ ಸೇವಕ. ಇವಳಿದಳಲ್ಲ ಕೈಯಳೆ ನಿನ್ನಕ್ಕ, ಇವಳು ನನ್ನ ಸೇವಕಿ. ರಂಜನಾ, ಬಾಯಿಗೆ ಬಂದಂತೆ ಬೊಗಳಿದರೆ ನಿನ್ನ ಬಾಯಿಗೆ ಕಾದ ಕೆಬ್ಬನದಿಂದ ಬರೆ ಎಳೆಯಬೇಕಾಗ್ತದೆ. ಹುಷಾರ್. ಮುಚ್ಚು ಬಾಯಿ ಹುಚ್ಚು ನಾಯಿ. ನನ್ನ ಬಾಯಿಗೆ ಬರೆಯಳೋ ಮುಣ್ಣ, ಈ ಮನೆಯಲ್ಲಿ ನೀ ನೀರ್ತೆ ಇಲ್ಲ ಅನ್ನೋದು ವಿಚಾರ ಮಾಡು. ಏ ಶಾಂತ, ಮಿತಿ ಮೀರ್ತಾ ಇದೆ ನಿನ್ನ ತಮ್ಮನ ಮಾತು. ಇವನಿಗೆ ಸರಿಯಾಗಿ ತಿದ್ದಿ ಬುದ್ಧಿ ಹೇಳ್ತೀಯೋ ಇಲ್ಲ ಈ ಮನೆಯಿಂದ ಒದ್ದು ಹೊರಗೆ ಹಾಕ್ಲು? ಬೇಡಪ್ಪ, ದಯವಿಟ್ಟು ಹಾಗೆಲ್ಲ ಮಾಡಬೇಡ. ನೋಡು, ಅವ್ರಿಗೆ ನಾನು ತಿಳಿಸಿ ಬುದ್ಧಿ ಹೇಳ್ತೇನೆ. ನಾನು ಅವ್ರಿಗೆ ತಿಳಿಸಿ ಹೇಳ್ತೇನೆ. ತಮ್ಮ, ನಿನಗೆ ಬೇಡಪ್ಪ ಈ ಹಠ. ಅವಳ ಸೇವೆ ಮಾಡ್ಬೇಕಂತ ಆ ವಿಧಿ ನನ್ನ ಹಣೆಯಲ್ಲಿ ಬರ್ದಿರ್ಬೇಕಾದ್ರೆ ಯಾರೇನ್ ಮಾಡೋದು? ಅದು ನನ್ನ ಪ್ರಾರಬ್ಧ ಕರ್ಮ. ಅಕ್ಕ, ಈ ನಿನ್ನ ಮಾತು ಸರಿಯಲ್ಲ. ವೀರ ಸಿಂಹಾಸ ಮೇಲೆ ಕುಳಿತು ನ್ಯಾಯ ದೊರಕಿಸುವ ಕೊಡೋ ದೊರೆ ಮಂತನಕ್ಕೆ ಕಳಂಕ ತರುವ ಈ ಕುಲಗೆಟ್ಟ ಹೆಣ್ಣಿನ ಕಥೆಯನ್ನು ಮುಗಿಸಿ ಬಿಡುತ್ತೇನೆ. ವೀರ, ಯಾರ ಮೇಲೆ ಕೈ ಮಾಡ್ತಾ ಇದ್ದ ಚೆನ್ನಾಗಿ ಯೋಚನೆ ಕೈ ಮಾಡು. ಇವಳು ನನ್ನ ಧರ್ಮ ಪತ್ನಿ. ಹಾಗಾದರೆ ನನ್ನಕ್ಕ? ನಾನು ದೇವಸ್ಥಾನಕ್ಕಂತ ಹೋದಾಗ ನನ್ನ ರೂಪ ಯೌವನ ಸಿರಿ ಸಂಪತ್ತನ್ನು ನೋಡಿ ಬಂದವಳಷ್ಟೇ ನಿನ್ನಕ್ಕ. ಸ್ವಾಮಿ, ಮಾಮ, ಈ ನಿನ್ನ ಮಾತು ಸರಿಯಲ್ಲ. ವೀರ ಸಿಂಹಾಸ ಮೇಲೆ ಕುಳಿತು ನ್ಯಾಯ ದೊರಕಿಸಿ ಕೊಡೋರ ಬಾಯಲ್ಲಿ ಇಂಥ ಶಬ್ದವೇ? ಮುಚ್ಚಲೇ ಬಾಯಿ ವೀರ. ನನ್ನ ಮನೆಯ ಅನ್ನ ತಿಂದು ನನಗೆ ಎದುರು ಮಾತನಾಡುತ್ತಿರುವೆ ಯಾ ಮಗನೇ? ನಾನು ಅವಳನ್ನು ಅವತ್ತೇ ಕರೆದುಕೊಂಡು ಬಂದಾಗ ಇವಳು ಒಬ್ಬ ನಿನ್ನ ಅಕ್ಕ ಅಂತ ಹೇಳಿದ್ದಲ್ಲದೆ, ಅವಳ ಮೇಲೆ ಕೈ ಮಾಡಿದ್ದಲ್ಲದೆ,
ಆ ರಾಜ ರವಿವರ್ಮ ಗಾಡಿಗಳನ್ನ ಹಿಡಿದಿ ಅಂತಲ್ಲೇ ಯಾಕೆ ಮೈಯಲ್ಲಿ ಸ್ವಕ್ಕೋ ಅಥವಾ ನಾ ಕೊಟ್ಟಿರೋ ಸಲಿಗೆನೋ? ಇವೆರಡೂ ಅಲ್ಲ ಮಾಮ, ಅವರೊಬ್ಬರು ಮಾಡುವ ರೀತಿ. ವೀರ, ಅದನ್ನೆಲ್ಲ ಕೇಳೋಕೆ ಹೇಳೋಕೆ ನಾನಿದ್ದೀನಿ, ನೀನಲ್ಲ. ನೀನು ಬರೀ ನನ್ನ ಸೇವಕನಷ್ಟೇ. ಏನ್ಲೇ ಶಾಂತ, ನಾನು ಬೊಗಳ್ತಾ ಇದ್ದೀನಿ, ಏನು ನಿನ್ನ ತಮ್ಮನ ಪೌರುಷವನ್ನು ನೋಡ್ತಾ ಇದೆಯಲ್ಲ, ಅವನಿಗೆ ಸರಿಯಾಗಿ ತಿದ್ದಿ ಬುದ್ಧಿ ಹೇಳ್ತೀಯೋ ಅಥವಾ ನೀನು ಅವನೊಂದಿಗೆ ಮನೆದಾಡ್ತೀಯೋ? ಸ್ವಾಮಿ, ನನ್ನ ಪ್ರಾಣ ದೇವರು ನೀವು. ನಿಮ್ಮೆದುರಿಗೆ ನಿಂತು ಒಂದು ಸಲವಾದರೂ ನಾನು ನಿಮಗೆ ಎದುರುತ್ತರ ನೀಡಿಲ್ಲ ರೀ. ಅವನಿಗೆ ಏನು ಇದು ನನ್ನ ತಮ್ಮನಿಗೆ ನಾನು ತಿಳಿಸಿ ಹೇಳ್ತೀನಿ. ದಯವಿಟ್ಟು ಅವನ ಮಾತನ್ನ ಮನಸ್ಸಿಗೆ ಹಚ್ಕೊಳಕ್ ಹೋಗ್ಬೇಡಿ. ಇದೊಂದು ಸಲ ಕ್ಷಮಿಸ್ಬೇಡ್ರಿ. ಏನು ಹೇಳ್ತೀಯೋ ನೀನೇ ಸರಿಯಾಗಿ ತಿದ್ದಿ ಬುದ್ಧಿ ಹೇಳು. ತಮ್ಮ, ನಾವೀಗ ವಿಷ ಸರ್ಪದ ಗಿಡದ ನೆರಳಲ್ಲಿದ್ದೇವೆ. ಅದನ್ನ ಮುಟ್ಟಿದ್ರೆ ಅದು ನಮಗೆ ಕಚ್ಚುತ್ತೆ. ಅದನ್ನು ಬಿಟ್ಟು ಹೊರಗಡೆ ಹೋದ್ರೆ ಬಿಸಿಲಿನ ತಾಪಕ್ಕೆ ನಾವು ಬೆಂದು ಹೋಗ್ತೇವೆ. ಒಂದು ಹೆಣ್ಣು ಇರಬೇಕಾಗಿದ್ದು ಗಂಡನ ನೆರಳಲ್ಲಿ. ದಯವಿಟ್ಟು ನನಗೆ ಬೇಕಾಗಿರೋದು ನನ್ನ ಗಂಡನ ಆಶ್ರಯ. ಈ ನಿನ್ನ ಅಕ್ಕನ ಬಾಳ ಬಳ್ಳಿ, ಆ ಬಳ್ಳಿ ಚಿಗುರ್ಬೇಕು ಅಂದ್ರೆ ನೀನವ್ರಿಗೆ ತಲೆ ಬಾಗ್ಲೇಬೇಕು. ಆಯ್ತಮ್ಮ, ಆಯ್ತು. ನಿನ್ನ ಸಲುವಾಗಿ ಆ ಪರ್ವತವನ್ನೇ ಒತ್ತು ನಿಲ್ಲಿಸುವೆ. ಇರಲಿ. ಹಾ ಶಾಂತ, ಮನೆಗೆ ರವಿ ರಾಜವರ್ಮರು ಬೀಗರು ಬರುತ್ತಾರೆ. ಅವರಿಗೆ ಕಾಫಿ ತಿಂಡಿ ರೆಡಿ ಮಾಡು. ಹಾ ಬೀರ, ನಿನ್ನಕ್ಕ ಶಾಂತಾಳೊಂದಿಗೆ ನೀನು ಒಳಗೆ ಹೋಗು. ಆಯ್ತು ಸರ್. ರಂಜನಾ, ನಾನು ನಿನಗೆ ಮಾತು ಕೊಟ್ಟಂತೆ ನಿನ್ನ ಕಾರ್ಯವೆಲ್ಲ ಸಫಲವಾಯ್ತಲ್ಲ? ಅದಿರ್ಲಿ, ತೋಟದ ಹೊಲ ನನ್ನ ಹೆಸರಿಗೆ ಮಾಡಿ 10 ತೊಲೆ ಚಿನ್ನದ ತಾಳಿ ತರ್ತೀನಿ ಅಂತ ಹೇಳಿದ್ರಲ್ಲ, ಎಲ್ಲಿದೆ? ಸದಾ ನೀನು ಸಂತೋಷವಾಗಿರಬೇಕಂತ ಎಲ್ಲ ರೆಡಿಯಲ್ಲಿ ಬಂದಿರುವೆ. ಅಬ್ಬ, ನಿಮ್ಮ ಕೈ ಹಿಡಿಬೇಕಾದ್ರೆ ನಿಜವಾಗ್ಲೂ ಯಾವ ಜನ್ಮದ ಪುಣ್ಯವೋ ನಾ ಕಾಣೆ. ಇರ್ಲಿ, ನೀವೇ ನಿಮ್ಮ ಕೈಯಾರೆ ಹಾಕಿ. ರಂಜನಾ, ನೀಗ ಹೇಗೆ ಕಾಣ್ತಾ ಇದೆ ಗೊತ್ತಾ? ಹೇಗೆ? ಬೇಲೂರಿನ ಶಿಲಾ ಬಾಲಿಕೆ ನಿನ್ನ ರೂಪವನ್ನು ನೋಡಿ ನಾಚುತ್ತಾರೆ. ಮುಕ್ಕೋಟಿ ದೇವಾನು ದೇವತೆಗಳು ನಾಚುವಂತೆ ಈ ನಲ್ಲನ ಎದೆಗಪ್ಪಿ ಒಂದು ಇಂಪಾದ ಗೀತೆಯನ್ನು ಹಾಡುವ ನನ್ನ ರಾಣಿ. ಪತಿ ದೇವ್ರೆ ಆದೆ ಮೀರೋ ದುಡ್ಡೆ ಆಗ್ಲಿ, ನಿಮ್ಮಿಷ್ಟಂತೆ ಆಗ್ಲಿ. ಆಕಾಶಕ್ಕೆ ಗಾಳಿ ನೀರು ಈ ಭೂಮಿಗೆ, ಚಂದ್ರ ಆಕಾಶಕ್ಕೆ ಗಾಳಿ ನೀರು ಈ ಭೂಮಿಗೆ, ನಿಮಗಾಗಿ ಎಲ್ಲರಿಗೂ ಜೊತೆಯಾಗಿ ನಗುತ್ತಾ ಬರುವೆ ನನ್ನ ಸಂಗಾತಿ. ಉಯ್ಯಾಲೆ ನಾ ತಲೆನೋ ಈ ಬಗೆಯ ಆನಂದ ನಾ ಕೊಡೆನೋ, ಇರುವ ಸುಖವ ಮರೆಯುವೆಯ ನನ್ನ ಬಾಳಲಿ ಒಲವೇ ಸಿರಿಯು ನಗುವೇ ನಿಧಿಯು ಬೇರೆ ನೀರ ಸೂರ್ಯ ಚಂದ್ರ ಆಕಾಶಕ್ಕೆ
ಎಂದಿಗೂ ಜೊತೆಯಾಗಿಯೇ ನಗುತ್ತಾ ಬರುವೆ ನನ್ನ ಸಂಗಾತಿ ಸಂಜೆ ನಮ್ಮೂರಾಗ ಬಾರ್ ಓಪನ್ ಆಗಿಬಿಡ್ತು ನೋಡ್ಲಿ. ಹೌದ್ಲೇ ಸಂಜೆ ನಮ್ಮಂತ ಕುಡ್ಕೂರ ಆಸೆ ಈಡಾಡ್ಸ್ಬೇಕಂತ ಈ ಊರಾಗ ಓಪನಿಂಗ್ ನೋಡಿ ಇವತ್ತು ಬಾರ್ ಓಪನಿಂಗ್. ಹಂಗಾದ್ರ ಆ 90ಗೆ ಒಂದು ಕೂಕ್ಮ ಇವತ್ತಿ ಹಚ್ಚಿ ತಗೊಂಡ್ ಬಿಡಲ್ಲ ಹಂಗಾರ. 30 ಮ್ಯಾಗ 90 ಮ್ಯಾಗ ಫುಲ್ ಕ್ವಾಡ್ರ ಫುಲ್ ತಗೊಂಗಾರ ತಗೋ ಹಂಗಾರ. ಓಂ ಶ್ರೀ ಬೌಲಾದಿ ಸದಾಶಿವ ಮುತ್ಯ ಇದ ನಿನಗೆ ಅರ್ಪಿತು. ಓಂ ಶ್ರೀ ಗೌರಿ ಮುತ್ಯ ಮುತ್ಯ ನಿನಗೆ ಅರ್ಪಿತು. ಲೇ ಸಂಜೆ ತಡಿ ಮಗನ ತಡಿ. ಎಲ್ಲ ದೇವ್ರ ನೀನ ಹೇಳಿದ್ರ ಮಗನ, ನನಗೊಂದು 2 ದೇವ್ರು ಬೇಡ ಅನ್ಲೇ. ಹೇಳಿ ಓಂ ಶ್ರೀ ಕವರಿಮುತ್ತ ಇದು ನಿನಗೆ ಸೇರಿದ್ದು, ಓಂ ಶ್ರೀ ಗಳಗನಾಥ ಇದು ನಿನಗೆ ಸೇರಿದು, ಬಾಕಿ ಇದೆಲ್ಲ ನಮಗೆ ಸೇರಿದು. ಓಂ ಜೈ ಮಂಗಲಂ ಜೈ ಮಂಗಲ ಪಾರ್ವತಿ ಹರ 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 ಮಾದೇ. ಸಂಜೆ ಯಾರಿಗೋ ಎಲ್ಲೆಲ್ಲೋ ಸುಖ ಕೊಟ್ಟಾನತ್ತ, ಅರ ನನಗೆ ಮಾತ್ರ ಈ ಎಣ್ಣೆ ಒಳಗೆ ಸುಖ ಕೊಟ್ಟ ನೋಡ್ಲಿ. ಹೌದು ಕಂಡ್ರಿ ಇವತ್ತು ಮಾಡ್ಕೊಂಡೆವು ನಿನ್ನ ಎಂಟ್ರಿ. ಸಂಜೆ ಈ ಕಡೆ ಯಾವುದೋ ಬರ್ತೈತಲ್ಲಿ ಒಂದು ಹುಡುಗಿಯರ ದಂಡ ಬಾರೆ ನನ್ನ ಬೆಡಗಿ ಹಳ್ಳಿ ತುಡುಗಿ ನಾ ಏನು ಚಂದ ನಿನ್ನ ಆ ನಡಿಗೆ. ಬಂದಳು ಬಂದಳು ಕಾಂಚನ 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 ಎಂದವೇ ಇವಳಿಗೆ ಲಾಂಛನ ಲಾಂಛನ ಲಾಂಛನ. ಎಂದದ ಗೊಂಬೆ ಇವಳು ಪ್ರೀತಿಯಲ್ಲಿ ಹಾಡುವೆನು ಕೇಳು ನಾನು, ಎಂದದ ಗೊಂಬೆ ನೀನು ಪ್ರೀತಿಯಲ್ಲಿ ಹಾಡುವೆನು ಕೇಳು ಜೇನು. ಓ ಕಾಂಚನ ನಿನ್ನ ಮೇಲೆ ಒಂದು ಕವನ. ಕುಡ್ಕುರ್ ಸಾಮ್ರಾಜ್ಯ ಆಗ್ಬಿಟ್ಟಿತ್ತಲೇ ಹುಡುಗಿ ನಮಗ ಪ್ರೀತಿ ಹೆಚ್ಚಾಗಿ ಹಿಂಗ ತೆಕ್ಕಿ ಬಡ್ಕೊಂಡ ನಿಂತೇವ್ ನೋಡ. ಮತ್ತ ಮಾಡಿರಿ ನೋಡ. ನೀನ ಎಲ್ಲಿಗೆ ಹೊಂಟ್ರಿಪ್ಪ ನೀವಿಬ್ರು? ಯಾವ ಸೈಡ್ ಹೊಂಟ್ರಿ? ನಿಮ್ಗ ಕೇಳಾಕದೀನಿ ಕೂಚ್ರಿ. ಇಲ್ಲೇ ಹುಡುಗಿ ನೀ ಹಂಗಂತೇಳಿ ಅರ್ಧಕ್ಕ ನಿಂದ್ರಿಸ್ಬೇಡ. ನಮಗಿಬ್ಬರಿಗೆ ಪ್ರೇಮ ಲೋಕದ 2 ಟಿಕೆಟ್ ಕೊಟ್ಬಿಡ. ಅದಕ್ಕ ಹೊಂಟು ಈ ನಮ್ಮ ಗಾಡಿ ಆ ಟಿಕೆಟ್ ಕೊಡಕ್ ಬಂದಿಲ್ಲ, ನಮ್ಮಪ್ಪ ಹುಡ್ಕೊಳಕ್ ಬಂದಿ ನಾನು. ನಿಮ್ಮ ಅಪ್ಪ ಎಲ್ಲಿ ಬದ್ದ ನೋಡ ಹೊತ್ತು ಹೊಂಡೈತನ. ಭಾಳ ಶಾಣಿದೆ. ನಮ್ಮಪ್ಪ ಯಾಕೆ ಬಿಡ್ತಾರೆ? ಈ ಎಲ್ಲಿ ಬೀಳಬೇಕಿದ್ರಿ ಅಲ್ಲ ಇದೇನ ಶಾಂತ ಇನ್ ಮ್ಯಾಗ ಅದು ನಮ್ಮ ಬಬಲಾಜಿ ಅಜ್ಜರ್ ತೀರ್ಥ ಐತೆ, ತಗೋತೇನ ಒಂದ್ ಸ್ವಲ್ಪ? ಕೊಡೆ ಒಂದು 90 ಲಗ್ನ ಆಗೈತೇನ್ರಿ? ಟೇಸ್ಟರ ನೋಡ. ಲಗ್ನ ಆಗೈತೇನ್ರಿ? ಇನ್ನ ಎರಡಾದ ಐತ್ರಿ. ಖರೆ ಹೇಳು, ನೀ ಕುಡ್ದಿಲ್ಲ? ಖರೆ ಹೇಳು, ನೀ ಕುಡ್ದಿಲ್ಲ? ಈಗ 2 ದಿನ ಬಾಟ್ಲಿ ಕುಡಿತೀನಿ ಆಮ್ಯಾಗ. ಹಂಗಾರ ಟೈಮ್ ಆಗೈತಿ, ಮೊದಲು ಜಾಡ್ಸ್ ಹೋಗು ನಿಲ್ಲಿದು. ಏನ ಚಂದ ನಿಗಮೆ
ಜೋಕೀಲೆ ಇಟ್ಗೋರ ಗಿಂಡಿ ಕಣಲ ಅನ್ಸತಾರ ನಮ್ಮ ರೊಳ್ಳಿಯ ಹುಡುಗೂರ ಗಿಂಡಿಗೆ ಹಳ್ಳ ಹೊಡಿತಾರ ನನ್ನ ಜೀವ ಕಾಡತಿ ಹುಡುಗಿ ನೀ ಹಂಗ ತುಟ್ಟು ತುಟ್ಟುವನ್ನ ತೆಗಿ ನನ್ನ ಜೀವ ಕಾಡತಿ ಹುಡುಗಿ ನೀ ಹಂಗ ಪ್ರೀತಿಯ ಹುಚ್ಚ ಹಿಡಿಸಿದಿ ಮೈಯ ಮಬ್ಬ ಮಾಡಿ ಬರಪೋರಿ ಊಟ ಚೂಡಿ ಇದೆ ನನ್ನ ಬಂಗಾರಿ ನೀವು ಬಾಂಬೆಗೆ ಹೋಗಿ ಬಂದಿರಿ ಅಂತ ಈಗ ಬಂದಾರ್ರಿ ಅಲ್ಲಿಂದ ಇಲ್ಲಿಗೆ ಡೈರೆಕ್ಟ್ ಜಾಕೀಲೆ ಇಟ್ಗೋರ ಗಿಂಡಿ ಕಣಲ ಅನ್ಸತಾರ ನಮ್ಮ ನಾಟಕ ಹುಡುಗೂರ ಗಿಂಡಿಗೆ ಹಳ್ಳ ಹೊಡಿತಾರ ನೀ ಸಿಕ್ಕಿ ರೊಳ್ಳಿಯ ಮಾವನ ಕೈ ಹಿಡದಿ ತಪ್ಪಿನ ಪಡೆದಾಗ ನೀ ಸಿಕ್ಕಿ ರೊಳ್ಳಿಯ ಮಾವನ ಕೈ ಹಿಡದಿ ಕನಸನ್ನಿ ಮಾಡಿ ನೀ ಕರದೆ ಹೋಗುನು ಬಾಯಲೆ ಅಂದೆ ಪದಪೋರಿ ಹುಟ್ಟುಡಿ ನೀನೆ ನನ್ನ ಬಂಗಾರಿ ಅಂಜಾಳು ಅಂಜಾಳು ಯಾರಂಜಿತಾಳ ಯಾವ ಮಗಳಲ್ಲ ನಾನು ಜಾಕೀಲೆ ಇಟ್ಗೋರ ಕನಲ ಅನ್ಸತಾರ ರೊಳ್ಳಿ ಹುಡುಗೂರ ನಿನ್ನ ಜೊಡಿಕಿನ ಪಣಿ ಆಡ್ತಾರ ಹೋಳಿಗೆ ಮಾಡ ಹೋಳಿಗೆ ಅನ್ನೋದ್ಯಾಡ ನಾಳಿಗೆ ತಂದೀನಿ ಕೆಲಸ ಮಾಡಿ ಉಣಸ ಸಾಕಿಸ ತಂದೀನಿ ಕೆಲಸ ಮಾಡಿ ಉಣಸ ತುಪ್ಪ ತಿನ್ಸ ಗಲ್ಲರ ತೋರಿ ನೋಡ್ಬೇಡ ನನ್ನ ಮಾರಿ ಮೈ ಮರೆತು ಕುಂತಾಗ ನೀನಗಬೇಡ ನನ್ನ ನೋಡಿ ಕಂಪನ ಗಲ್ಲರ ತೋರಿ ನೋಡ್ಬೇಡ ನನ್ನ ಮಾರಿ ಮೈ ಮರೆತು ಕುಂತಾಗ ನೀನಗಬೇಡ ನನ್ನ ನೋಡಿ
ಸಿಕ್ಕರವ ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ ಜಗದ ಸಿಕ್ಕರ ತಳೆದು ಹುಡುಗಿ ಹಳ್ಳದ ದಂಡ್ಯಾಗ ಮಪ್ಪ ಇಳಿಸಿ ನಿನಗಾಗ ಮಪ್ಪ ಇಳಿಸಿ ನಿನಗಾಗ ಮುಳುಗಿಸಿ ಬಿಡುತ್ತದ ನೀರ ಬಂದು ಸಿಕ್ಕಿದಿ ಹುಡುಗಿ ಅದುದು ಮೈ ಕೈ ನೋವ ಕಳ್ಕೊಳ್ಳಬೇಕ ನೋವ ಬದಲಾಗ ಬಂದು ಸಿಕ್ಕಿದಿ ಹುಡುಗಿ ಅದುದು ಮೈ ಕೈ ನೋವ ಗಳೆಯವ ಎಲ್ಲಿಗೆ ಸುಳ್ಳ ಬೇಡಿ ಎಲ್ಲವನ ಜಾತರ್ಯಾಗ ಎಲ್ಲಿಗೆ ಸುಳ್ಳ ಬೇಡಿ ಎಲ್ಲವನ ಜಾತರ್ಯಾಗ ಈ ಪೌಲಗಳ ತೂಗಿ ಮೂರತ್ತು ರಾತರ್ಯಾಗ ಈ ಪೌಲಗಳ ತೂಗಿ ಮೂರತ್ತು ರಾತರ್ಯಾಗ ಕಲ್ಲನ ಕಲ್ಲಿಟ್ಟ ಜೀದಿ ಗೆಳತಿಯನ್ನು ಸಾಗುವಾಗ ಮನಸ ಕಲ್ಲನ ಕಲ್ಲಿಟ್ಟ ಜೀದಿ ಗೆಳತಿಯನ್ನು ಸಾಗುವಾಗ ಮನಸ ಏನೇನು ಕಟ್ಟಿಕೊಂಡು ಕುಂತಿದ್ದಿ ನಿನ್ನ ಬಗ್ಗೆ ದೊಡ್ಡ ದೊಡ್ಡವ ಕನಸ ದೊಡ್ಡ ದೊಡ್ಡವ ಕನಸ ಕಲ್ಲನ ಕಲ್ಲಿಟ್ಟ ಜೀದಿ ಗೆಳತಿಯನ್ನು ಸಾಗುವಾಗ ಮನಸ ಏನೇನು ಕಟ್ಟಿಕೊಂಡು ಕುಂತಿದ್ದಿ ನಿನ್ನ ಬಗ್ಗೆ ದೊಡ್ಡ ದೊಡ್ಡವ ಕನಸ ದೊಡ್ಡ ದೊಡ್ಡವ ಕನಸ ಕೈಯ ಮಾಡ್ಯಾಳ ಕಲ್ಲ ಹೊಡೆದಾಳ ನೋಡಿ ನಗತಾಳು ನಮ್ಮೋನೆನ ಗೆಳತಿ ನಮ್ಮೋನೆನ ಗೆಳತಿ ಕೈಯ ಮಾಡ್ಯಾಳ ಕಲ್ಲ ಹೊಡೆದಾಳ ನೋಡಿ ನಗತಾಳು ನಮ್ಮೋನೆನ ಹುಡುಗಿ ನಮ್ಮೋನೆನ ಗೆಳತಿ ದಿನಾಕು ನಿನಗ ಮೆಸೇಜ ಮಾಡಿ ದಿನಾಕು ನಿನಗ ಮೆಸೇಜ ಮಾಡಿ ಐ ಲವ್ ಯು ಅಂತಾಳು ನಮ್ಮ ಕಾಲೇಜ ಹುಡುಗಿ ನಮ್ಮ ಕಾಲೇಜ ಹುಡುಗಿ ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ ಓಣಿ ಹಿಡಿದನ ಬರುವಾಗ ಹಳವಡಿಸಿಗಿ ನಿಂತ ಕಿಡಿಕ್ಯಾಗ ಓಣಿ ಹಿಡಿದನ ಬರುವಾಗ ಹಳವಡಿಸಿಗಿ ನಿಂತ ಕಿಡಿಕ್ಯಾಗ ಮನಸಾತು ನಿನ್ನ ಮ್ಯಾಗ ನಂದು ನಿಂದು ಯಾವಾಗ ನನ್ನ ಗೆಳತಿ ನನ್ನ ನೋಡಿ ನೀನಗತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ ಪ್ರೀತಿಯ ಹುಡುಗಿಗೆ ಹುಡುಗನ ಹುಡುಗ ಪ್ರೀತಿಯ ಹುಡುಗಿಗೆ ಹುಡುಗನ ಹುಡುಗನೇ ನಡೆದು ಬಾಮೆಲ್ಲಗೆ ನಾನುಡಿಸುವೆ ಮಲ್ಲಿಗೆ ಇಳಿದು ಬಾಮೆಲ್ಲಗೆ ನುಡಿಸುವುದೇ ಮಲ್ಲಿಗೆ ಹುಬ್ಬಳ್ಳಿ ಗೋರಿ ಬಂದೀನಿ ಹಾರೆ ಹುಬ್ಬಳ್ಳಿ ಗೋರಿ ಬಂದೀನಿ ಹಾರಿ ತಿರುಗಿಸ್ಬೇಡ ನೀ ಮಾರಿ ಹಿಂಗ ತಿರುಗಿಸ್ಬೇಡ ನೀ ಮಾರಿ ಇನ್ಮೇಲೆ ಮನಸ್ಸಾಗಿ ಬಂದೀನಿ ಹಾರಿ ಇನ್ಮೇಲೆ ಮನಸ್ಸಾಗಿ ಬಂದೀನಿ ಹಾರಿ ತಿಳಿಸಬೇಡ ಪೋರಿ ಹುಡುಗಿ ಹೇಳಮ್ಮಮ್ಮ ಚುಟು ಚುಟು ಅಂಜಾಳು ಅಂಜಾಳು ಇಲ್ಲ ಸುಧಾರಿಸ್ಬೇಕು ಹೇಳ ಚುಟು ಚುಟು ಅಂತೈತಿ ನನಗ ತುಮು ತುಮು ಆಗ್ತೈತಿ ಚುಟು ಚುಟು ಅಂತೈತಿ ನನಗ ತುಮು ತುಮು ಆಗ್ತೈತಿ ಹೇಳ ಹುಡುಗಿ ಬೇಸ್ ಎಲ್ಲಿದಾವ್ ತೋರ್ಸ್ ಚುಟ್ಟು ಚುಟ್ಟು ಬೇಸ್ ಎಲ್ಲಿದಾವ್ ನಮಗಿಲ್ಲ ಚುಟ್ಟು ಚುಟ್ಟು ಅಲ್ಲೇ ಬಾರಿಸ್ ತೋರ್ಸ್ ಹೇಳ್ಬೇಕು ಚಂದ ಹೆಸರಿಲ್ಲ ಅದಕ್ಕೆ ನಮಗೇನಾಗಂಗಿಲ್ಲ ಹೆಸರಿಲ್ಲ ಹದಿನೆಂಟರ ಹುಡುಗಿ ಹವಾಯ ಕುಶಾಳ ಗಂಗ ಎತ್ತಿ ಉಂಡಿ ಬೂದಿ ಬಿಡ್ತಾಳ 17
ಹದಿನೆಂಟರ ಹುಡುಗಿ ಹಾವಾಯ ವಿಶಾಲ ಗಂಡು ಎತ್ತಿ ತುಂಬಿ ನಾಡಿಸಿ ಬಿಡ್ತಾಳ ಹುಡುಗ ಯುಚ್ಚ ಹಿಡಿಸಿ ಹೊಂಟಾಳ ತುಂಗ ಎತ್ತಿ ಹುಚ್ಚ ಹಿಡಿಸಿ ಹೊಂಟಾಳ ತುಂಬಿಯಾಗಿ ಮೂರ್ತಿ ಅಂತ ನಗುತ್ತಾಳ ಹದಿನೆಂಟರ ಹುಡುಗಿ ಹಾವಾಯ ವಿಶಾಲ ನಿಂಗ ಎತ್ತಿ ತುಂಬಿ ಜಾಡಿಸಿ ಬಿಡ್ತಾಳ सोने का मोर डाल डाल पर नीचे काटो डाल पर सोने का मोर डाल डाल पर नीचे काटो ನಡಿಗಿಸಿ ಹೊಡಿನ ನಡ ಸಗಮರ ಮರ್ರಿ ಸುಂದ್ರಿ ನಾನಿಂಗ ಸೌಂದರ್ಯ ಕಂಗೊಳ್ಳಿನ ಹೆಂಗ ತುಟಿಗೆ ತುಟಿ ಹಂಚಿ ಮಾಡೇ ಬೆಳ್ಳಿಂಗ ಮೊದಲು ಮಕ್ಕಳಗು ಆಮೇಲೆ ನಗನಗು ನಿನ್ನ ಫೋನ್ ನಂಬರ್ ಪತ್ರ ಬರ್ತೈತಿ ಪುಣ್ಯ ಮತ್ತ ಕಟ್ಟಿರವಣ್ಯ ನಿನ್ನ ಫೋನ್ ನಂಬರ್ ಪತ್ರ ಬರ್ತೈತಿ ಪುಣ್ಯ ಸಾತ್ರ ಮರಿತಿನ ಕರ್ದರ ವಾಚನ್ಯ ಸಾತ್ರ ಮರಿತಿನ ಕರ್ದರ ವಾಚನ ಬರ್ತೀನಿ ಅಂತ ಓಡಿ ಅಂದ್ಯ ಲಾವಣ್ಯ ಲಾವಣ್ಯ ಮತ್ತ ಕಟ್ಟಿರವಣ್ಯ ನಿನ್ನ ಫೋನ್ ನಂಬರ್ ಪತ್ರ ಬರ್ತೈತಿ ಪುಣ್ಯ ಮತ್ತ ಕಟ್ಟಿರವಣ್ಯ ನಿನ್ನ ಫೋನ್ ನಂಬರ್ ಪತ್ರ ಬರ್ತೈತಿ ಪುಣ್ಯ ನಾಗುನಿ ಮಕ್ಕತ್ತಾಗ ಅಂಜಾರು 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 ಗಡಿಬಿಡಿ ಮಾಡಬೇಡ ಗಂಗವ್ವ ನಿನಗಡೆಗೆ ಒಳತ ಮಾಡವ್ವ जंपर तक बॉडी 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 जंपर तक बॉडी बॉडी ದುರ್ಬೇಕಂತ ಬೌಡಿ ನೀ ಮಾಡಿದ ನನಗ ಮೋಡಿ ದುರ್ಬೇಕಂತ ಬೌಡಿ ನೀ ಮಾಡಿದ ನನಗ ಮೋಡಿ ಬೌಡಿ ಬೌಡಿ ಹೋಗವಂತ ನಿಂತ ಬಿಟ್ಟದ ನನ್ನ ಗಾಡಿ ಬೌಡಿ ಬೌಡಿ ಜಂಪರ್ ತಕ ಬೌಡಿ ಬೌಡಿ
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ. ಅಂಜು ಮಗಳಲ್ಲ, ಸೀದಾ ಬಡ್ಕೊಂಡು ಅಂಜಾರು ಅಂಜಾರು ಅಂಜಾರು. ಅಂಜು ಮಗಳಲ್ಲ ಅಂದ್ರೆ ಹತ್ರ ಬಾ ಬೇಕದ್ರ ಮತ್ತ ನೀ ಯಾಕೆ ಬಂದೆಪ್ಪ? ನೀವು ಹೋಗ ಕಡೆ ಸೈಡಿಗೆ ನಿಂದ್ರು ಹೋಗೋಣ. ನಡಿ ಸಾಕು, ಬಾ ವಜ್ಜೆ ಆಗಬಾರ್ದು ಭಾಳ. ಬಾ ಹೋಗೋಣ ಬಾ. ಅಂಜಾರು ಅಂಜಾರು ಅಂಜಾರು. ಯಾರ ಅಂಜಾರ? ಅಂಜಾರು ಅಂಜಾರು ಅಂಜಾರು. ಅರಸಕ್ತಿ ಬೆಳಗಾಯಿತು ಧರ್ಮ ದೇವತೆಗಳು ನಿನ್ನ ದರ್ಶನಕ್ಕೆ ಕಾದಿಹರು. ಧರ್ಮ ದೇವತೆಗಳು ನಿನ್ನ ದರ್ಶನಕ್ಕೆ ಕಾದಿಹರು. ಹನುಮಪ್ಪ ಸ್ವಾಮಿಯು ನಿನ್ನ ಆಜ್ಞೆಗೆ ನಿಂತಿಹರು. ಮಂಜುನಾಥ ಏಳು ಬೆಳಗಾಯಿತು. ಕೋಗಿಲೆಗಳು ಕೋಗಿಲೆಗಳು ಸುಸ್ವರದಿ ಗಾನ ಮೊಡಗುತಿಹವು. ಸರಿಗ ಪದ ಪದ ಸರಿ ಗರಿಸದ ಸಪದ ಸದಾ. ಕೋಗಿಲೆಗಳು ಸುಸ್ವರದಿ ಗಾನ ಮೊಳಗುತಿಹವು. ಸವಿ ಮಾತಿನ ರಗಿಳಿಯು ನಿನ್ನ ಧ್ಯಾನದಲಿಹವು. ಪಾರಿವಾಳಗಳು ನಿನ್ನ ದರ್ಶನಕ್ಕೆ ಕಾದಿಹವು. ತಡವು ಏತಕ್ಕೆ ಪ್ರಭುವೇ, ತಡವು ಏತಕ್ಕೆ ಪ್ರಭುವೇ, ದರ್ಶನವ ನೀಡೇಳುವೆ. ಆ ಶಾಂತಿಗಾಗಿ ನಿರ್ಮಾಣಿಸಿದ ನನ್ನ ಎಲ್ಲ ಪ್ಲಾನ್ ಎಂಬ ಪಂಜರಗಳು ಹರಿದು ಹಾಳಾಗಿ ಹೋದು. ಆ ಬೀರನ ಆರ್ಭಟಕ್ಕೆ ಬೀರ ನಿನ್ನಕ್ಕನಾದ ಶಾಂತಿಯ ಸೇಡಿಗಾಗಿ ಸೆಣಸಾಡುವ ಇಂದು ನಿನ್ನ ಕೊಲೆ ಆಗಲೇಬೇಕು. ಅದು ನನ್ನಿಂದ ಸಾಧ್ಯನಾ? ಇಲ್ಲ ಇಲ್ಲ, ಅದು ನನ್ನ ರಂಜನೆಯ ಕೈಯಿಂದಲೇ ಸಾಧ್ಯ. ರಂಜನಾ ರಂಜನಾ ಹೇಳಿ ರಜಾ, ಇದೇನು ಹುಚ್ಚರಂತೆ ಕುಳಿತು ನಗ್ತಾ ಇದ್ದೀರಲ್ಲ, ಯಾಕೆ? ಏನಾಯ್ತು ನಿಮಗೆ? ಹೌದು, ನನ್ನ ತಲೆ ಕೆಟ್ಟಿದೆ. ಆ ಕೆಟ್ಟು ಹೋದ ತಲೆ ಸರಿ ಮಾಡ್ತೀನಿ ಅಂತ ನನಗೆ ಮಾತು ಕೊಡು. ನಿಮ್ಮ ಪ್ರೀತಿ ಶಾಶ್ವತವಾಗಿ ಉಳಿಯಲೆಂದು ಆ ರವಿವರ್ಮ ನನಗೆ ತಾಳಿ ಕಟ್ಟಿದ, ಅಷ್ಟೇ ಇಲ್ಲ. ಇನ್ನು ಶಾಂತಿ ಕೈಯಿಂದ, ಅವನ ಕೈಯಿಂದ ನಾನು ತಾಳಿ ಕಟ್ಟಿಸಿಕೊಂಡು ನಿಮ್ಮ ಮಡದಿ ಅದೇ ನೋಡಿ. ಅದೇ ಅಲ್ಲದೆ ಅವನ ಆಸ್ತಿಯನ್ನು ಎತ್ತಿ ಹಾಕಿ ನಿಮ್ಮ ಹೆಸರಿಗೆ ಮಾಡಿದೆ. ಹೇಳಿ, ಇನ್ನು ಏನು ಮಾಡಬೇಕು ಅಂತ? ಇಂದಿನಿಂದ ನೀನು ಆ ಬೀರನ ಪ್ರೇಯಸಿಯಾಗಬೇಕು. ಆದರೆ ನಿಮ್ಮ ಮಾತಿನ ಅರ್ಥ ನಿಮ್ಮ ಪ್ರೀತಿ ಸಾಕು ಮಾಡಿ ಮತ್ತೆ ಅವನ ಕೈ ಹಿಡಿಬೇಕು ಅನ್ನುತ್ತೀರಾ? ಹಾಗಲ್ಲ ರಂಜನಾ, ಅವನ ಕೊಲೆ ಮಾಡುವ ನೆಪಕ್ಕೆ ಮಾತ್ರ. ಮುಚ್ಚು ಬಾಯ್ನ. ನಿನ್ನ ಮಾತನ್ನು ಕೇಳಿ ಹಾಲಿನಂತ ಸಂಸಾರದಲ್ಲಿ ಹುಳಿ ಹಿಂಡಿ ಬಿಟ್ಟೆ. ಈಗ ನೋಡಿದ್ರೆ ನಿಮ್ಮ ಕೈ ಬಿಟ್ಟು ನಾನು ಬೇರೆಯವರ ಕೈ ಹಿಡಿಬೇಕೆ? ಅದು ಇದಕ್ಕೂ ಸಾಧ್ಯವಿಲ್ಲ. ಶಾಂತಿಯನ್ನು ಕೊಲೆ ಮಾಡಿಸಿದೆ, ಇನ್ನು ಈಗ ಬೀರನ್ನು ಕೊಲೆ ಮಾಡಿಸಂತ ನನ್ನ ಕೈಲಿಂದ ಹೇಳ್ತಾ ಇದೆಯಾ? ನೀನೊಬ್ಬ ಮನುಷ್ಯನಲ್ಲ, ನೀನೊಬ್ಬ ರಾಕ್ಷಸ. ಶಾಂತ, ಮುಚ್ಚು ಬಾಯ್ನ. ಇನ್ನೊಂದು ಸಾರಿ ನನಗೆ ರಂಜನಿ ಅಂತ ಕೂಗಬೇಡ. ಇಷ್ಟೆಲ್ಲ ನಿನ್ನಿಂದ ಕಾರಣ. ಈಗ ಮತ್ತೆ
ನಾನು ಅವ್ರಿಗೆ ಮೋಸ ಮಾಡಬೇಕೇ? ಇಲ್ಲ, ಮುಂದೆ ನೀನು ನನ್ನನ್ನು ಕೊಲೆ ಮಾಡಲು ಹೇಸೋ ಗಂಡಸು ಅಲ್ಲ, ನೀನು ಮನುಷ್ಯನೇ ಅಲ್ಲ, ನೀನೊಬ್ಬ ಲೋಪರ್ ನನ್ನ ಮಗ. ರಂಜನಾ, ಸಾಧ್ಯವಾಗದು ಎಂದು ಬೊಬ್ಬಿಕೆ ಹಾಕು ಹೆಣ್ಣೆ. ಮುಗಿಯಿತು ನಿನ್ನ ಹೆಣ್ಣತನ. ಬೇಡ, ನನ್ನೇನ್ ಮಾಡ್ಬೇಡ. ನೀನೊಬ್ಬ ಮನುಷ್ಯನಲ್ಲ, ನೀನೊಬ್ಬ ರಾಕ್ಷಸ. ಪ್ರೀತಿ ಮಾಡುತ್ತಾ ಹೋಗೋರೆಲ್ಲ ನನ್ನ ಹಾಗೆ ರಾಕ್ಷಸನೆಂದು ತಿಳಿದುಕೊಳ್ಳಲಿ ಈ ಸಮಾಜದ ಜನ. ಓ ನನ್ನ ಅಕ್ಕ ತಂಗಿ, ಯಾರು ನನ್ನ ಹಾಗೆ ಗಂಡನಿಗೆ ಮೋಸ ಮಾಡಿ ಇಂಥ ಮಿಂಡ ನನ್ನ ಕೈ ಹಿಡಿಯಬೇಡಿ. ಯಾಕಂದ್ರೆ ಇವರು ಶಾಶ್ವತವಲ್ಲ. ಗಂಡ ಕುರುಡನಾಗಲಿ ಕುಂಟನಾಗಲಿ ತಾಳಿ ಕಟ್ಟಿದ ಗಂಡನೇ ಅವಳ ಪಾಲಿಗೆ ಸರ್ವಸ್ವ. ಕೊನೆಯವರೆಗೂ ಉಸಿರಲ್ಲಿ ಉಸಿರಾಗಿ ತನ್ನ ಹೆಂಡತಿಯನ್ನು ಕಣ್ಣ ರೆಪ್ಪೆ ಹಾಗೆ ಕಾಪಾಡುತ್ತಾನೆ. ಆದ್ರೆ ಅಂತ ಗಂಡಂದರಿಗೆ ಮೋಸ ಮಾಡಿ ಈತ ನೀಚರ ಕೈಯನ್ನು ಹಿಡಿಯಬೇಡಿ. ಇವರು ಒಂದಿಲ್ಲ ಒಂದು ದಿನ ಮೋಸ ಮಾಡಿ ನಮ್ಮ ಹೆಸರನ್ನೇ ಹಾಳು ಮಾಡಿ, ಕೊನೆಗೆ ನಮ್ಮ ಶೀಲವನ್ನು ಹಾಳು ಮಾಡಿ, ಕೊನೆಗೆ ಈ ರೀತಿ ಶಿಕ್ಷೆ ಕೊಡುತ್ತಾರೆ. ನನ್ನ ಹಾಗೆ ಯಾರು ತಪ್ಪು ಮಾಡಬೇಡಿ, ಗಂಡಂದರಿಗೆ ಮೋಸ ಮಾಡಬೇಡಿ. ಅಯ್ಯೋ ಹೇಗಾದರೂ ಮಾಡಿ ಆ ಬೀರನೊಬ್ಬನು ಕೊಲೆ ಮಾಡಿದರೆ ಈ ನಾಡಿಗೆಲ್ಲ ನಾನೇ ದೊರೆ.